ಎಲ್ಲರಿಗೂ ನಮಸ್ಕಾರ. ಕೆಮ್ ಫ್ಯಾಗೆ ನನ್ನ ಛಾಯಾ ನಿಮ್ಮನ್ನ ವೆಲ್ಕಮ್ ಮಾಡ್ತಾ ಇದ್ದೀನಿ. ನಾನು ಒಂದು ಕಾಲೇಜಲ್ಲಿ ಕೆಮಿಸ್ಟ್ರಿ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಇಂಟರ್ನ್ಶನ್ ಈ ಚಾನಲ್ ಸ್ಟಾರ್ಟ್ ಮಾಡೋದಕ್ಕೆ ಅಂದರೆ ಸಾಧ್ಯ ಆದಷ್ಟು ಕೆಮಿಸ್ಟ್ರಿ ರಿಲೇಟೆಡ್ ಟಾಪಿಕ್ನ ಸಿಂಪಲ್ ಆಗಿ ಕನ್ನಡದಲ್ಲಿ ಹೇಳುವಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ನಾನು ಪರ್ಟಿಕ್ಯುಲರ್ಲಿ ಬ್ಯಾಂಗ್ಳೂರ್ ಯೂನಿವರ್ಸಿಟಿ, ಬ್ಯಾಂಗ್ಳೂರ್ ಸೆಂಟ್ರಲ್ ಯೂನಿವರ್ಸಿಟಿ, ಬ್ಯಾಂಗ್ಳೂರ್ ನಾರ್ತ್ ಯೂನಿವರ್ಸಿಟಿ, ಬಿ ಎಸ್ ಸಿ ಕೆಮಿಸ್ಟ್ರಿ ಸಿಲೆಬಸ್ ಏನಿದೆಯಲ್ಲ ಅದನ್ನೆಲ್ಲ ಅಪ್ಲೋಡ್ ಮಾಡೋಣ ಅಂತ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆ ಸೀರೀಸಲ್ಲಿ ಫೋರ್ತ್ ಸೆಮ್ಮಲ್ಲಿ ನ್ಯೂಕ್ಲಿಯರ್ ಆ್ಯಂಡ್ ರೇಡಿಯೋ ಕೆಮಿಸ್ಟ್ರಿ ಅಂತ ಒಂದು ಚಾಪ್ಟರ್ ಬರುತ್ತೆ. ಅದು 8 hours ಚಾಪ್ಟರ್. ಸೊ 16 marks ಆ ಚಾಪ್ಟರಲ್ಲಿ ನಿಮಗೆ ಬರ್ತಾ ಹೋಗುತ್ತೆ. ಆ ಚಾಪ್ಟರ್ ಬಗ್ಗೆ ನಾನು ಆಲ್ರೆಡಿ 5 videos ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ನಾನು 6th video ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ಜನ ಹುಡುಗರು ಆ ಚಾಪ್ಟರ್ ನಮಗೆ ತುಂಬ ಕಷ್ಟ ಆಗ್ತಾ ಇದೆ, ಅದು ಎಲ್ಲನೂ ಅರ್ಥ ಆಗ್ತಿಲ್ಲ ಅಂತಿದ್ದಾರೆ. ಹಾಗಾಗಿ ನಾನೇನು ಮಾಡ್ತಾ ಇದ್ದೀನಿ, ಇದುವರೆಗೂ ಮೋಸ್ಟ್ಲಿ ಫ್ರೀಕ್ವೆಂಟ್ಲಿ ಆಸ್ಕ್ ಕ್ವೆಶನ್ಸ್ ಇನ್ ದಿ ಎಕ್ಸಾಮಿನೇಷನ್, ಪರ್ಟಿಕ್ಯುಲರ್ಲಿ ಯೂನಿವರ್ಸಿಟಿ ಎಕ್ಸಾಮಿನೇಷನಲ್ಲಿ ಯಾವ್ಯಾವ ಥರ ಕ್ವೆಶನ್ಸ್ ಕೇಳಿದ್ದಾರೆ ಅದ್ರ ಬಗ್ಗೆ ಅದನ್ನು ನಾನು ಇವತ್ತು ಡಿಸ್ಕಸ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಅಗೇನ್ ವೆಲ್ಕಮ್ ಟು ಕೆಮ್ ಛಾಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೊ ಇದಕ್ಕೆ ನಾನೀಗ ಏನು ಡಿಸ್ಕಸ್ ಮಾಡ್ತಾ ಇದ್ದೀನಲ್ಲ ಆ ಕ್ವಶನ್ಸ್, ಫಸ್ಟ್ ಎಲ್ಲ 2 marks ಕ್ವಶನ್ಸ್ ಡಿಸ್ಕಸ್ ಮಾಡ್ತೀನಿ, ಆಮೇಲೆ 3 marks ಕ್ವಶನ್ಸ್ ಡಿಸ್ಕಸ್ ಮಾಡ್ತೀನಿ, ಆಮೇಲೆ 4 marks ಕ್ವಶನ್ಸ್ನ ಡಿಸ್ಕಸ್ ಮಾಡ್ತೀನಿ. ಸೊ ನಾನೀಗ ಏನು ಕೇಳ್ತಾ ಇದ್ದೀನಲ್ಲ ಕ್ವಶನ್ಸು, ರಿಪೀಟೆಡ್ ಆಗಿ ತುಂಬ ಸಲ ಕೇಳಿರುವಂಥ ಕ್ವಶನ್ಸ್ ಅನ್ನೋದು, ಡಿಫೈನ್ ಮಾಸ್ ಡಿಫೆಕ್ಟ್ ಅಂತ ಹೇಳ್ತಾ ಇದ್ದಾರೆ. ಮಾಸ್ ಡಿಫೆಕ್ಟ್ ಇಸ್ ಅ ಡಿಫ್ರೆನ್ಸ್ ಬಿಟ್ವೀನ್ ದಿ ಸಮ್ ಆಫ್ ದಿ ಮಾಸಸ್ ಆಫ್ ದಿ ನ್ಯೂಕ್ಲಿಯಾನ್ಸ್ ಪ್ರೆಸೆಂಟ್ ಇನ್ ದಿ ನ್ಯೂಕ್ಲಿಯಸ್ ಆ್ಯಂಡ್ ದಿ ಆ್ಯಕ್ಚುಯಲ್ ಮಾಸ್ ಆಫ್ ದಿ ನ್ಯೂಕ್ಲಿಯಸ್. ಸೊ ಇವಾಗ ಏನಾಗುತ್ತೆ ಅಂತಂದರೆ, ಇದು ನ್ಯೂಕ್ಲಿಯರ್ ಕೆಮಿಸ್ಟ್ರಿಗೋಸ್ಕರ ಒಂದು ಆಟಮ್ ಇದೆ. ಆಟಮ್ಗೆ ಅನ್ಸ್ಟೇಬಲ್ ನ್ಯೂಕ್ಲಿಯಾ ಇರುತ್ತೆ. ಅನ್ಸ್ಟೇಬಲ್ ನ್ಯೂಕ್ಲಿಯಾ ಆದಾಗ ಏನಾಗುತ್ತೆ, ಅದು ಸ್ಟೇಬಲ್ ಆಗೋಕ್ಕೆ ಸ್ಟೇಬಲ್ ಆಗೋಕ್ಕೆ ಟ್ರೈ ಮಾಡುತ್ತೆ. ಹಂಗಾಗಿ ಏನು ಮಾಡುತ್ತೆ, ಇಟ್ ಗೋಯಿಂಗ್ ಟು ಎಮಿಟ್ಸ್ ಸಮ್ ಪಾರ್ಟಿಕಲ್ಸ್, ಆಲ್ಫಾ ಪಾರ್ಟಿಕಲ್ಸ್ ಇರ್ಬೋದು, ಬೀಟಾ ಪಾರ್ಟಿಕಲ್ಸ್ ಇರ್ಬೋದು, ಗ್ಯಾಮಾ ರೇಡಿಯೇಷನ್ಸ್ ಏನು ಮಾಡುತ್ತೆ, ಅದು ಎಮಿಟ್ ಮಾಡುತ್ತೆ. ಎಮಿಟ್ ಮಾಡಿದಾಗ ಏನಾಗುತ್ತೆ ಅಂದರೆ, ಇಟ್ ಗೆಟ್ ಕನ್ವರ್ಟೆಡ್ ಟು ಎ ಸ್ಮಾಲರ್ ಆಟಮ್ ಆಗಿ ಕನ್ವರ್ಟ್ ಆಗಿರುತ್ತೆ. ಆ ಸ್ಮಾಲರ್ ಆಟಮ್ ಆಗಿ ಕನ್ವರ್ಟ್ ಆಗಬೇಕಾದ್ರೆ ಮತ್ತೆ ಒರಿಜಿನಲ್ ಆಟಮ್ ಏನಿದೆಯಲ್ಲ ಅವೆರಡರ ಮಧ್ಯೆ ಏನಾಗಿರುತ್ತೆ ಅಂದರೆ, ದೆರ್ ವಿಲ್ ಬಿ ಡಿಫ್ರೆನ್ಸ್ ಇನ್ ದಿ ಮಾಸ್. ಅದಕ್ಕೆ ನಾವೇನಂತ ಕರಿತೀವಿ, ಮಾಸ್ ಡಿಫೆಕ್ಟ್ ಅಂತ ಹೇಳ್ತೀವಿ. ದ ಡಿಫ್ರೆನ್ಸ್ ಬಿಟ್ವೀನ್ ದಿ ಸಮ್ ಆಫ್ ದಿ ಮಾಸಸ್ ಆಫ್ ದಿ ನ್ಯೂಕ್ಲಿಯಾನ್ಸ್ ಪ್ರೆಸೆಂಟ್ ಇನ್ ದಿ ನ್ಯೂಕ್ಲಿಯಸ್ ಆ್ಯಂಡ್ ದಿ ಆ್ಯಕ್ಚುಯಲ್ ಮಾಸ್ ಆಫ್ ದಿ ನ್ಯೂಕ್ಲಿಯಸ್. ಅವೆರಡರ ಮಧ್ಯೆ ಇರೋ ಡಿಫ್ರೆನ್ಸ್ಗೆ ನಾವೇನಂತ ಕರಿತೀವಿ, ಮಾಸ್ ಡಿಫೆಕ್ಟ್ ಅಂತ ಕರಿತೀವಿ. ಟೋಟಲ್ ಮಾಸ್ ಆಫ್ ದಿ ನ್ಯೂಕ್ಲಿಯಾನ್ಸ್ ಮೈನಸ್ ಆ್ಯಕ್ಚುಯಲ್ ನ್ಯೂಕ್ಲಿಯರ್ ಮಾಸ್. ಅದಕ್ಕೆ ಕ್ಯಾಲ್ಕುಲೇಷನ್ಗೆ ಫಾರ್ಮುಲಾ ಇದೆ, ಎಮ್ ಡ್ಯಾಶ್ ಮೈನಸ್ ಎಮ್, ಕ್ಯಾಪಿಟಲ್ ಎಮ್ ಇದೆ, ಇಸ್ ಈಕ್ವಲ್ ಟು ಡೆಲ್ಟಾ ಎಮ್ ಅಂತ ಹೇಳ್ತೀವಿ. ಝೆಡ್ ಎಮ್ ಎಚ್ ಪ್ಲಸ್ ಎ ಮೈನಸ್ ಝೆಡ್ ಎಮ್ ಎಮ್ ಅಂತ ಹೇಳ್ತೀವಿ. ಎ ಮೈನಸ್ ಝೆಡ್ ಅಂದರೆ ನಂಬರ್ ಆಫ್ ನ್ಯೂಟ್ರಾನ್ಸು, ಎಮ್ ಎಚ್ ಅಂದರೆ ಮಾಸ್ ಆಫ್ ದಿ ಹೈಡ್ರೋಜನ್ ಆಟಮು, ಎಮ್ ಎನ್ ಅಂದರೆ ಮಾಸ್ ಆಫ್ ದಿ ನ್ಯೂಟ್ರಾನ್, ಝೆಡ್ ಅಂದರೆ ಅಟಾಮಿಕ್ ನಂಬರು, ಎ ಅಂದರೆ ಅಟಾಮಿಕ್ ನಂಬರ್ ಆಫ್ ಆನ್ ಆಟಮ್, ಆ ಮಾಸ್ ನಂಬರ್ ಆಫ್ ಆನ್ ಆಟಮ್. ಎ ಝೆಡ್ ಅಂದರೆ ಅಟಾಮಿಕ್ ನಂಬರು, ಎ ಅಂದರೆ ಮಾಸ್ ನಂಬರ್ ಆಫ್ ಆನ್ ಆಟಮ್. ದ ಮಾಸ್ ಡಿಫೆಕ್ಟ್ ಇಸ್ ಅ ಡಿಫ್ರೆನ್ಸ್ ಬಿಟ್ವೀನ್ ದಿ ಸಮ್ ಆಫ್ ದಿ ಮಾಸಸ್ ಆಫ್ ದಿ ನ್ಯೂಕ್ಲಿಯಾನ್ಸ್ ಪ್ರೆಸೆಂಟ್ ಇನ್ ದಿ ನ್ಯೂಕ್ಲಿಯಸ್ ಆ್ಯಂಡ್ ದಿ ಆ್ಯಕ್ಚುಯಲ್ ಮಾಸ್ ಆಫ್ ದಿ ನ್ಯೂಕ್ಲಿಯಸ್. ಅದಕ್ಕೆ ನಾವೇನಂತ ಕರಿತೀವಿ, ಮಾಸ್ ಡಿಫೆಕ್ಟ್ ಅಂತ ಹೇಳ್ತೀವಿ. ಫಾರ್ಮುಲಾ ಬರೀದಿದ್ರೆ ಪರವಾಗಿಲ್ಲ, ಡಿಫೈನ್ ಅಂತ ಹೇಳಿದರೆ ಡೆಫಿನೇಷನ್ ಹೇಳಿದ್ರೆ ನಿಮಗೆ ಈಸಿಯಾಗಿ 2 marks ಬರುತ್ತೆ. ದ ಡಿಫ್ರೆನ್ಸ್ ಬಿಟ್ವೀನ್ ದಿ ಸಮ್ ಆಫ್ ದಿ ಮಾಸಸ್ ಆಫ್ ದಿ ನ್ಯೂಕ್ಲಿಯಾನ್ಸ್ ಪ್ರೆಸೆಂಟ್ ಇನ್ ದಿ ನ್ಯೂಕ್ಲಿಯಸ್ ಆ್ಯಂಡ್ ದಿ ಆ್ಯಕ್ಚುಯಲ್ ಮಾಸ್ ಆಫ್ ದಿ ನ್ಯೂಕ್ಲಿಯಸ್, ಅದಕ್ಕೆ ಮಾಸ್ ಡಿಫೆಕ್ಟ್ ಅಂತ ಕರಿತೀವಿ. ಎರಡನೇದಕ್ಕೆ ಬೈಂಡಿಂಗ್ ಎನರ್ಜಿ, ಡಿಫೈನ್ ಬೈಂಡಿಂಗ್ ಎನರ್ಜಿ ಅಂತ ಹೇಳ್ತಾರೆ. ಇಟ್ಸ್ ಎನರ್ಜಿ ದಟ್ ಬೈಂಡ್ಸ್ ದಿ ನ್ಯೂಕ್ಲಿಯರ್ ಪಾರ್ಟಿಕಲ್ಸ್ ಟುಗೆದರ್. ದ ಬೈಂಡಿಂಗ್ ಎನರ್ಜಿ ಇಸ್ ಈಕ್ವಲ್ ಟು ದಿ ಈಕ್ವಲೆಂಟ್ ಟು ದಿ ಮಾಸ್ ಇಫೆಕ್ಟ್ ಆಫ್ ದಿ ನ್ಯೂಕ್ಲಿಯಸ್. ದ ಬೈಂಡಿಂಗ್ ಎನರ್ಜಿ ಆಫ್ ದಿ ನ್ಯೂಕ್ಲಿಯಸ್ ಇಸ್ ದ ಎನರ್ಜಿ ನೀಡೆಡ್ ಟು ಬ್ರೇಕ್ ದಿ ನ್ಯೂಕ್ಲಿಯಸ್ ಇನ್ ಟು ಇಟ್ಸ್ ಇಂಡಿವಿಜುವಲ್ ಪ್ರೋಟಾನ್ಸ್ ನ್ಯೂಟ್ರಾನ್ಸ್ ಆ್ಯಂಡ್ ಮೆಷರ್ ಆಫ್ ಇಟ್ಸ್ ನ್ಯೂಕ್ಲಿಯರ್ ಸ್ಟೆಬಿಲಿಟಿ. ಬೋತ್ ಮಾಸ್ ಡಿಫೆಕ್ಟ್ ಆ್ಯಂಡ್ ಬೈಂಡಿಂಗ್ ಎನರ್ಜಿ ಆರ್ ಡೈರೆಕ್ಟ್ಲಿ ರಿಲೇಟೆಡ್ ಟು ದಿ ಸ್ಟೆಬಿಲಿಟಿ ಆಫ್ ದಿ ನ್ಯೂಕ್ಲಿಯಸ್. ಲಾರ್ಜರ್ ದಿ ವ್ಯಾಲ್ಯೂ ಆಫ್ ದಿ ಮಾಸ್ ಡಿಫೆಕ್ಟ್, ಮೋರ್ ವಿಲ್ ಬಿ ದಿ ಬೈಂಡಿಂಗ್ ಎನರ್ಜಿ ಆ್ಯಂಡ್ ಮೋಸ್ಟ್ ಸ್ಟೇಬಲ್ ವಿಲ್ ಬಿ ದಿ ನ್ಯೂಕ್ಲಿಯಸ್. ಕೇಳ್ತಾರೆ ಕೆಲವು ಸಲ, ನಾಟ್ ಓನ್ಲಿ ಡೆಫಿನೇಷನ್ ಅಷ್ಟೇ ಅಲ್ಲ, ಹೌ ದಿಸ್ ಬಾಂಡಿಂಗ್ ಎನರ್ಜಿ ರಿಲೇಟೆಡ್ ಟು ಸ್ಟೆಬಿಲಿಟಿ ಆಫ್ ದಿ ನ್ಯೂಕ್ಲಿಯಸ್ ಅಂತ ಕೇಳ್ತಾರೆ. ಹಾಗಾಗಿ ನಿಮ್ಗೆ ಇದ್ರ ಬಗ್ಗೆ ಗೊತ್ತಿರಬೇಕು. ಹಾಗಾಗಿ ಇದನ್ನು ಎಕ್ಸ್ಟ್ರಾ ಕೆಳಗಡೆ ಹೇಳಿರೋದೇನು, ಎಕ್ಸ್ಟ್ರಾ ನಿಮ್ಗೆ ಇನ್ಫಾರ್ಮೇಷನ್ ಇರೋದು. ಬಟ್ ವಾಟ್ ಈಸ್ ಅ ಬೈಂಡಿಂಗ್ ಎನರ್ಜಿ ಅಂತಂದರೆ, ದ ಎನರ್ಜಿ ಆಫ್ ದಿ ನ್ಯೂಕ್ಲಿಯಸ್ ದಟ್ ನೀಡೆಡ್ ಟು ಬ್ರೇಕ್ ದಿ ನ್ಯೂಕ್ಲಿಯಸ್ ಇನ್ ಟು ಇಟ್ಸ್ ಇಂಡಿವಿಜುವಲ್ ಪ್ರೋಟಾನ್ಸ್ ಆ್ಯಂಡ್ ನ್ಯೂಟ್ರಾನ್ಸ್. ಅದಕ್ಕೆ ನಾವೇನಂತ ಕರಿತೀವಿ, ಬೈಂಡಿಂಗ್ ಎನರ್ಜಿ ಅಂತ ಹೇಳ್ತೀವಿ. ಅಥವಾ ದ ಎನರ್ಜಿ ದಟ್ ಬೈಂಡ್ಸ್ ದಿ ನ್ಯೂಕ್ಲಿಯರ್ ಪಾರ್ಟಿಕಲ್ಸ್ ಟುಗೆದರ್. ನಿಮ್ಗೆ ಹೆಂಗೆ ಕೆಮಿಕಲ್ ಬಾಂಡಿಂಗಲ್ಲಿ ಎಲೆಕ್ಟ್ರೋಸ್ಟಾಟಿಕ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಇರ್ತಲ್ಲ, ಅದೇ ಥರ ದ ಎನರ್ಜಿ ದಟ್ ಬೈಂಡ್ಸ್ ದಿ ನ್ಯೂಕ್ಲಿಯರ್ ಪಾರ್ಟಿಕಲ್ಸ್ ಟುಗೆದರ್, ಅದಕ್ಕೆ ನಾವೇನಂತ ಕರಿತೀವಿ, ಬೈಂಡಿಂಗ್ ಎನರ್ಜಿ ಅಂತ ಹೇಳ್ತೀವಿ. ಅಥವಾ ಸ್ಪ್ಲಿಟಿಂಗಲ್ಲಿ ಹೇಳ್ತೀವಿ ಅಂದರೆ, ದಟ್ಸ್ ಎನರ್ಜಿ ನೀಡೆಡ್ ಟು ಬ್ರೇಕ್ ದಿ ನ್ಯೂಕ್ಲಿಯಸ್ ಇನ್ ಟು ಇಟ್ಸ್ ಇಂಡಿವಿಜುವಲ್ ಪ್ರೋಟಾನ್ಸ್ ಆ್ಯಂಡ್ ನ್ಯೂಟ್ರಾನ್ಸ್. ಇಟ್ಸ್ ಅ ಮೆಷರ್ ಆಫ್ ನ್ಯೂಕ್ಲಿಯರ್ ಸ್ಟೆಬಿಲಿಟಿ, ನಿಮ್ಮ ಮಾಲಿಕ್ಯುಲರ್ ಸ್ಟೆಬಿಲಿಟಿ ಇದೆಯಾ ಅಲ್ವಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮಾಸ್ ಡಿಫೆಕ್ಟು ಬಾಂಡಿಂಗ್ ಎನರ್ಜಿ ಆರ್ ಡೈರೆಕ್ಟ್ಲಿ ರಿಲೇಟೆಡ್ ಟು ದಿ ಸ್ಟೆಬಿಲಿಟಿ ಆಫ್ ದಿ ನ್ಯೂಕ್ಲಿಯಸ್. ಲಾರ್ಜರ್ ದಿ ವ್ಯಾಲ್ಯೂ ಆಫ್ ದಿ ಮಾಸ್ ಡಿಫೆಕ್ಟ್, ಲಾರ್ಜರ್ ದಿ ಬೈಂಡಿಂಗ್ ಎನರ್ಜಿ, ಲಾರ್ಜರ್ ದಿ ಬೈಂಡಿಂಗ್ ಎನರ್ಜಿ ಮೋರ್ ಸ್ಟೇಬಲ್ ದಿ ನ್ಯೂಕ್ಲಿಯಸ್. ಬೈಂಡಿಂಗ್ ಎನರ್ಜಿ ಜಾಸ್ತಿ ಇದ್ದಷ್ಟು ಅದು ಕ್ಲೀವ್ ಆಗೋದಕ್ಕೆ ಹ್ಯಾವ್ ಟು ಸ್ಪೆಂಡ್ ಮೋರ್ ಅಮೌಂಟ್ ಆಫ್ ಎನರ್ಜಿ. ಹಾಗಾಗಿ ಜಾಸ್ತಿ ಇದ್ದಷ್ಟು ಅದು ಸ್ಟೇಬಲ್ ಆಗಿದೆ ಅಂತ ನಾವು ಹೇಳ್ತೀವಿ. ಡಿಫೈನ್ ಪ್ಯಾಕಿಂಗ್ ಫ್ರ್ಯಾಕ್ಷನ್, ದ ವೇರಿಯೇಷನ್
packing fraction and is given by packing fraction is equal to isotopic mass minus mass number divided by mass number into 10 to the power of 4. So ಈಗ ಏನು ಮಾಡ್ತಾ ಇದ್ವಿ ವೆನ್ ಯು ಕನ್ಸಿಡರ್ ದ ಅಟಾಮಿಕ್ ನ್ಯೂಕ್ಲಿಯರ್ ಈಗ ನಮಗೆ ನ್ಯೂಕ್ಲಿಯರ್ ಕೆಮಿಸ್ಟ್ರಿ ಓದ್ತಾ ಇದ್ದೀವಿ ನ್ಯೂಕ್ಲಿಯರ್ ಸ್ಪ್ಲಿಟ್ ಆಗೋಬೇಕು ಆ ನ್ಯೂಕ್ಲಿಯರ್ ಏನಿರುತ್ತೆ ಆಟಮ್ ಇರುತ್ತೆ ಆಟಮ್ ಏನಾಗಿರ್ಬೋದು ನಾಟ್ ಓನ್ಲಿ ಸಿಂಪಲ್ ಆಟಮ್ ಇಟ್ ಮೇ ಇಟ್ ಜನರಲಿ ದೆರ್ ವಿಲ್ ಬಿ ಎ ಕಾಂಬಿನೇಷನ್ ಆಫ್ ನ್ಯಾಚುರಲ್ ಆಟಮ್ ಆ್ಯಂಡ್ ಆಲ್ಸೋ ಐಸೋಟೋಪಿಕ್ ಆಟಮ್ ಸೊ ಅವೆರಡರ ಮಧ್ಯೆ ಏನಾಗುತ್ತೆ ದೆರ್ ವಿಲ್ ಬಿ ಡಿವಿಯೇಷನ್ ಇನ್ ದಿ ಮಾಸ್ ವೇರಿಯೇಷನ್ ಆಫ್ ದಿ ಐಸೋಟೋಪಿಕ್ ಮಾಸ್ ಫ್ರಮ್ ದಿ ಮಾಸ್ ನಂಬರ್ ಈಸ್ ಎಕ್ಸ್ಪ್ರೆಸ್ಡ್ ಇನ್ ಟರ್ಮ್ಸ್ ಆಫ್ ಪ್ಯಾಕಿಂಗ್ ಫ್ರ್ಯಾಕ್ಷನ್ ಅಂದ್ರೇನು ಅಟಾಮಿಕ್ ಐಸೋಟೋಪಿಕ್ ಮಾಸ್ದು ಮತ್ತು ಆ್ಯಕ್ಚುಯಲ್ ಮಾಸ್ ಅವೆರಡರ ಮಧ್ಯೆ ಏನಾಗಿರುತ್ತೆ ದೇರ್ ವಿಲ್ ಬಿ ಎ ಡಿಫ್ರೆನ್ಸ್ ಆ ಡಿಫ್ರೆನ್ಸ್ನ ನಾವೇನಂತ ಕರಿತೀವಿ ಪ್ಯಾಕಿಂಗ್ ಫ್ರ್ಯಾಕ್ಷನ್ ಅಂತ ಕನ್ಸಿಡರ್ ಮಾಡ್ತೀವಿ ನೆಗೆಟಿವ್ ಏನಾದರೂ ಬಂತು ಅಂದರೆ ನಿಮ್ಮ ನ್ಯೂಕ್ಲಿಯಸ್ಸು ಸ್ಟೇಬಲ್ ಆಗಿದೆ ಅಂತ ಪಾಸಿಟಿವ್ ಏನಾದರೂ ಬಂತು ಅಂತಂದರೆ ನಿಮ್ಮ ಮಾಲಿಕ್ಯೂಲು ಅನ್ಸ್ಟೇಬಲ್ ಆಗಿದೆ ಅಂತ ಹವೆವರ್ ದಿಸ್ ಜನರೇಷನ್ ಮೇ ವೇರಿ ಫಾರ್ ಡಿಫ್ರೆಂಟ್ state group displacement law the emission of alpha particle result in the formation of an element which lies two places to the left of the parent element and emission of the beta particle result in the formation of an element that lies in one place right of the parent element of in the periodic table so nimge gottu ige yavdo ondo radioactive isotope tagolna nuclear unstable agirutte always they going to emit particles ಆಲ್ಫಾ ಪಾರ್ಟಿಕಲ್ ಏನಾದರೂ ಎಮಿಟ್ ಮಾಡ್ತು ಆ ನಿಮ್ದು ಕೊಟ್ಟಿರುವಂಥ ನ್ಯೂಕ್ಲಿಯರ್ ಅಂತ ಅಥವಾ ಆಟಮ್ ಅಂತ ಇಟ್ಕೊಳ್ಳೋಣ ಆವಾಗ ಏನಾಗುತ್ತೆ ಇಟ್ ಗೋಯಿಂಗ್ ಟು ಲೂಸ್ ದ ಆಲ್ಫಾ ಪಾರ್ಟಿಕಲ್ ದೇರ್ ಬೈ ಇಟ್ ಗೋಯಿಂಗ್ ಟು ಗೋ ಆ್ಯಂಡ್ ಸ್ಟೇ ಗೋ ಆ್ಯಂಡ್ ಸ್ಟೇ ಇನ್ ದಿ ಪಿರಿಯಾಡಿಕ್ ಟೇಬಲ್ ಟೂ ಪ್ಲೇಸಸ್ ಲೆಫ್ಟ್ ಟು ದಿ ಪೇರೆಂಟ್ ಎಲಿಮೆಂಟ್ ಈಗ ಪೇರೆಂಟ್ ಎಲಿಮೆಂಟ್ ಎಲ್ಲಿದೆಯೋ ಅದರ ಹಿಂದಕ್ಕೆ ಏನು ಮಾಡುತ್ತೆ ಟೂ ಪ್ಲೇಸಸ್ ಲೆಫ್ಟ್ ಹೋಗುತ್ತೆ ಆ ಥರ ನಿಮ್ಮ ಪಾರ್ಟಿಕಲ್ ಏನಾದರೂ ಬೀಟಾ ಎಮಿಷನ್ ಮಾಡ್ತು ಅಂತಂದರೆ ಒಂದು ಪೊಸಿಷನ್ ಟು ದಿ ರೈಟ್ ಮುಂದಕ್ಕೆ ಹೋಗುತ್ತೆ ಇನ್ ದಿ ಪಿರಿಯಾಡಿಕ್ ಟೇಬಲ್ ದಿಸ್ ವಿ ಆರ್ ಗೋಯಿಂಗ್ ಟು ಕಾಲ್ ಇಟ್ ಆಸ್ ಗ್ರೂಪ್ ಡಿಸ್ಪ್ಲೇಸ್ಮೆಂಟ್ ಲಾ ಅಂತ ಅದೇ ಥರ ಈ ಥರ ಕ್ವಶನ್ಸ್ ಕೇಳ್ತಾರೆ ಕಂಪ್ಲೀಟ್ ದಿ ಫಾಲೋಯಿಂಗ್ ನ್ಯೂಕ್ಲಿಯರ್ ರಿಯಾಕ್ಷನ್ಸ್ ಅಂತ ಹೇಳ್ತಾರೆ ನಿಮಗೆ ಗೊತ್ತಿರಬೇಕು ಆಲ್ಫಾ ಎಮಿಷನ್ ಆದರೆ ಏನಾಗುತ್ತೆ ಬೀಟಾ ಎಮಿಷನ್ ಆದರೆ ಏನಾಗುತ್ತೆ ಅಂತ ಆಲ್ಫಾ ಎಮಿಷನ್ ಆದರೆ ನಾವೇನಂತ ಕರಿತೀವಿ ಟು ದಿ ನಿಮ್ಮದು ಒರಿಜಿನಲ್ ಆಟಮ್ ಏನಿದೆಯಲ್ಲ ಪೇರೆಂಟ್ ಆಟಮ್ ಏನಿದೆಯಲ್ಲ ಟುವರ್ಡ್ಸ್ ದಿ ರೈಟ್ ಬರುತ್ತೆ ಇದು ಬೀಟಾ ಎಮಿಷನ್ ಆಯಿತು ಅಂದರೆ ಟುವರ್ಡ್ಸ್ ರೈಟ್ ಬರುತ್ತೆ ಆಲ್ಫಾ ಎಮಿಷನ್ ಅಂದರೆ ಟುವರ್ಡ್ಸ್ ಲೆಫ್ಟ್ ಬರುತ್ತೆ ಸೊ ಅದು ನೀವು ನೆನಪಿಟ್ಕೊಂಡು ಅದ್ರ ಪ್ರಕಾರ ನೀವು ಮಾಡ್ತಾ ಹೋಗಬೇಕಾಗತ್ತೆ ಹೆಚ್ಚಿ ಅಂತ ತೊಗೊಂಡ್ರೆ ಅದಕ್ಕೆ ನಾವೇನಂತ ಕರಿತೀವಿ ಆಲ್ಫಾ ಎಮಿಷನ್ ಅಂತ ತೊಗೊಳ್ತೀವಿ ಹೆಚ್ಚು ಅಥವಾ ನ್ಯೂಟ್ರಾನ್ ತೊಗೊಂಡ್ರೆ ಅದಕ್ಕೆ ನಾವು ಬೀಟಾ ಎಮಿಷನ್ ಅಂತ ಕನ್ಸಿಡರ್ ಮಾಡ್ತೀವಿ ಸೊ ಬೇಸ್ಡ್ ಆನ್ ದಟ್ ನೀವು ಇದನ್ನು ನೋಡಿಕೊಂಡು ಯಾವ ಥರ ಬರುತ್ತೆ ಅಂತ ನೀವೇನು ಮಾಡಬೇಕಾಗತ್ತೆ ಈ ನ್ಯೂಕ್ಲಿಯರ್ ರಿಯಾಕ್ಷನ್ಸ್ನ ಕಂಪ್ಲೀಟ್ ಮಾಡ್ತಾ ಹೋಗಬೇಕಾಗತ್ತೆ ಈಗ ಬೆರಿಲಿಯಮ್ ತೊಗೊಂಡು ಅದಕ್ಕೆ ಪ್ರೋಟಾನ್ ಹಾಕಿದ್ದೀನಿ ಸೊ ಬೆರಿಲಿಯಂ ಮುಂದೆ ಇರುವಂಥದ್ದು ಬೋರಾನ್ ಇದೆ ಹಾಗಾಗಿ ಒಂದು ಮುಂದಕ್ಕೆ ನಾನು ಬರಿಬೇಕಾಯಿತು ಆ ರೀತಿ ಬರಿಬೇಕು ಈಗ ಮೆಗ್ನೀಷಿಯಂ ತೊಗೊಂಡೆ ಅದಕ್ಕೆ ಸೋಡಿಯಂ ಜೊತೆಗೆ ಕನೆಕ್ಟ್ ಮಾಡಿದ್ದೀನಿ ಆ ಥರ ನೀವು ನೋಡಿಕೊಂಡು ಈ ಕೆಮಿಕಲ್ ರಿಯಾಕ್ಷನ್ ಈ ನ್ಯೂಕ್ಲಿಯರ್ ರಿಯಾಕ್ಷನ್ಸ್ನ ನೀವು ಕವರ್ ಮಾಡಬೇಕಾಗತ್ತೆ ಇದುವರೆಗೂ ಎಷ್ಟು ಕ್ವಶನ್ ಪೇಪರ್ ಕೇಳಿರುವಂಥ ಎಲ್ಲ ಕ್ವಶನ್ಸ್ ಸಾಲ್ವ್ ಮಾಡಿದ್ದೀನಿ ಗಿವ್ ಟು ಅಪ್ಲಿಕೇಶನ್ಸ್ ಆಫ್ ರೇಡಿಯೋ ಆಕ್ಟಿವ್ ಟ್ರೇಸಸ್ ಇನ್ ಮೆಡಿಸನ್ ಅಂತ ಕೇಳ್ತಾರೆ ಇದು ಮೆಡಿಸನಲ್ಲಿ ಕೇಳ್ಬೋದು ಅಥವಾ ನಿಮಗೆ ಫುಡ್ ಇಂಡಸ್ಟ್ರಿಯಲ್ಲಿ ಕೇಳ್ಬೋದು ಅಥವಾ ಅಗ್ರಿಕಲ್ಚರಲ್ಲಿ ಕೇಳ್ಬೋದು ಎಲ್ಲಿ ಬೇಕಾದ್ರೂ ಕೇಳ್ಬೋದು ಇವರು ಮೆಡಿಸನಲ್ಲಿ ಕೇಳಿದ್ದಾರೆ ಕೋಬಾಲ್ಟ್ 60 ಏನಿದೆಯಲ್ಲ ಇಂದು ಟ್ರೀಟ್ಮೆಂಟ್ ಆಫ್ ಕ್ಯಾನ್ಸರ್ ಯೂಸ್ ಮಾಡ್ತಾರೆ ಇಟ್ ಬಿಕಾಸ್ ಇಟ್ ಗೋಯಿಂಗ್ ಟು ಎಮಿಟ್ ಗ್ಯಾಮಾ ರೇಡಿಯೇಷನ್ಸ್ನ ಎಮಿಟ್ ಮಾಡುತ್ತೆ ಅದೇ ಥರ ಸೋಡಿಯಂ 24 ಇಸ್ ಆಲ್ಸೋ ಇಂಜೆಕ್ಟೆಡ್ ಆಸ್ ಎ ಸೋಡಿಯಂ ಫಾರ್ ಡಿಟೆಕ್ಟಿಂಗ್ ಡಿಫೆಕ್ಟ್ಸ್ ಇನ್ ದಿ ಬ್ಲಡ್ ಸರ್ಕ್ಯುಲೇಷನ್ ಅದೇ ಥರ ಫಾಸ್ಫರಸ್ 32 ಇಸ್ ಯೂಸ್ಡ್ ಇನ್ ದಿ ಡಿಟೆಕ್ಟ್ ಆಫ್ ಲುಕಿಮೀನಿಯಾದಲ್ಲಿ ಚೆಕ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ ಐಯೋಡಿನ್ 132 ಇಸ್ ಯೂಸ್ಡ್ ಟು ಕ್ಯೂರ್ ಥೈರಾಯ್ಡ್ ಗ್ಲ್ಯಾಂಡ್ಸ್ದು ಅಥವಾ ಬ್ರೈನ್ ಮ್ಯಾಪಿಂಗು ಬ್ರೈನ್ ಇಮೇಜಿಂಗಿಗೆಲ್ಲ ನಾವು ಇದನ್ನು ಯೂಸ್ ಮಾಡ್ತಾ ಹೋಗ್ತೀವಿ ಸೊ ಯಾವ್ದಾದ್ರೂ ಎರಡಕ್ಕೆ ಹೇಳಿದ್ರೆ ಎರಡು ಬಗ್ಗೆ ಸಾಕು ನಾನು ಡಿಫೈನ್ ರೇಡಿಯೋ ಆಕ್ಟಿವ್ ಐಸೋಟೋಪ್ಸ್ ಐಸೋಟೋಪ್ಸ್ ಆರ್ ದಿ ಆಟಮ್ಸ್ ಆಫ್ ದಿ ಸೇಮ್ ಎಲಿಮೆಂಟ್ ಹ್ಯಾವಿಂಗ್ ದಿ ಅಟಾಮಿಕ್ ನಂಬರ್ಸ್ ಬಟ್ ಡಿಫ್ರೆಂಟ್ ಮಾಸ್ ನಂಬರ್ಸ್ ಅಂಥದಕ್ಕೆ ನಾವೇನಂತ ಕರಿತೀವಿ ಐಸೋಟೋಪ್ಸ್ ಅಂತ ಕರಿತೀವಿ ರೇಡಿಯೋ ಐಸೋಟೋಪ್ಸ್ ಆರ್ ಪ್ರೊಡ್ಯೂಸ್ಡ್ ಇನ್ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ ಎಕ್ಸಾಂಪಲ್ ಕ್ಲೋರಿನು 35-17 ಇದೆ ಅದೇ ಥರ ಕ್ಲೋರಿನು 37-17 ಇದೆ ಹೈಡ್ರೋಜನ್ ಇದೆ ಮತ್ತು ಡ್ಯೂಟೇರಿಯಂ ಇದೆ ದೀಸ್ ಆರ್ ಕಾಲ್ಡ್ ಆಸ್ ರೇಡಿಯೋ ಆಕ್ಟಿವ್ ಐಸೋಟೋಪ್ಸ್ ಅಂತ ನಾವು ಹೇಳ್ತೀವಿ ದೀಸ್ ಆರ್ ದಿ ಸ್ಪೀಷೀಸ್ ಇನ್ ವಿಚ್ ದೇ ಗೋಯಿಂಗ್ ಟು ಹ್ಯಾವ್ ಸೇಮ್ ಅಟಾಮಿಕ್ ನಂಬರ್ ಬಟ್ ಅಟಾಮಿಕ್ ಅಂಥದಕ್ಕೆ ನಾವೇನಂತ ಕರಿತೀವಿ ಆ ರೇಡಿಯೋ ಐಸೋಟೋಪ್ಸ್ ಅಂತ ಕರಿತೀವಿ ಡಿಫೈನ್ ಪ್ರೊಜೆಕ್ಟೈಲ್ಸ್ ಅಂತ ಹೇಳ್ತಾರೆ ಪ್ರೊಜೆಕ್ಟೈಲ್ಸ್ ಆರ್ ದಿ ಪಾರ್ಟಿಕಲ್ಸ್ ಯೂಸ್ ಟು ಬೊಂಬಾರ್ಡ್ ದಿ ಟಾರ್ಗೆಟ್ ನ್ಯೂಕ್ಲಿಯರ್ ಡ್ಯೂರಿಂಗ್ ಆ್ಯನ್ ಆರ್ಟಿಫಿಷಿಯಲ್ ಟ್ರಾನ್ಸ್ಮಿಟೇಷನ್ ಆಫ್ ಒನ್ ನ್ಯೂಕ್ಲಿಯರ್ ಇಂಟು ಅನದರ್
ಆಲ್ಫಾ ಪಾರ್ಟಿಕಲು, ಪ್ರೋಟಾನ್, ಡ್ಯೂಟೇರಿಯಮ್ಮು, ಪ್ಲುಟೇರಿಯಮ್ಮು, ಇದನ್ನೆಲ್ಲ ನಾವೇನಂತ ಕರಿತೀವಿ ಪ್ರೊಜೆಕ್ಟೈಲ್ಸ್ ಅಂತ ಕರಿತೀವಿ. ಸೊ ಈಗ ನಮಗೇನು ರೇಡಿಯೋ ಆಕ್ಟಿವಿಟಿ ಕನ್ಸರ್ನ್ ಮಾಡಿಕೊಂಡ್ರೆ ಎರಡು ಥರ ರೇಡಿಯೋ ಆಕ್ಟಿವಿಟಿ ಇರುತ್ತೆ. ಒಂದಕ್ಕೆ ನಾವೇನಂತ ಕರಿತೀವಿ ನ್ಯಾಚುರಲ್ ರೇಡಿಯೋ ಆಕ್ಟಿವಿಟಿ ಅಂತ ಕರಿತೀವಿ, ಇನ್ನೊಂದಕ್ಕೆ ಏನಂತ ಕರಿತೀವಿ ಆರ್ಟಿಫಿಷಿಯಲ್ ಅಥವಾ ಇಂಡ್ಯೂಸ್ಡ್ ರೇಡಿಯೋ ಆಕ್ಟಿವಿಟಿ ಅಂತ ಕರಿತೀವಿ, ಇಲ್ಲಾಂದರೆ ಟ್ರಾನ್ಸ್ಮ್ಯುಟೇಷನ್ ಅಂತ ಕರೀತಾರೆ. ಸೊ ಟ್ರಾನ್ಸ್ಮ್ಯುಟೇಷನ್ ಅಂದರೆ ಆರ್ಟಿಫಿಷಿಯಲ್ ಟ್ರಾನ್ಸ್ಮ್ಯುಟೇಷನ್ ಅಥವಾ ಇಂಡ್ಯೂಸ್ ಟ್ರಾನ್ಸ್ಮ್ಯುಟೇಷನಲ್ಲಿ ಏನಾಗುತ್ತೆ ಅಂತಂದರೆ, ನಿಮ್ಮ ಪಾರ್ಟಿಕಲ್ಸು ನ್ಯಾಚುರಲ್ ರೇಡಿಯೋ ಆಕ್ಟಿವ್ ಅಂದರೆ ಸ್ಪಾಂಟೇನಿಯಸ್ ಆಗಿ ತನ್ನಷ್ಟಕ್ಕೆ ತಾನೇ ಏನಾಗ್ತಾ ಹೋಗುತ್ತೆ, ಎಮಿಷನ್ಸ್ ಆಗ್ತಾ ಹೋಗುತ್ತೆ. ಇಫ್ ಇಟ್ ಇಸ್ ಎ ಆರ್ಟಿಫಿಷಿಯಲ್ ಅಂದರೆ ಇಂಡ್ಯೂಸ್ ಅಂತಂದರೆ ದೋಸ್ ಪಾರ್ಟಿಕಲ್ಸ್ ಗೋಯಿಂಗ್ ಟು ಇಂಟ್ರಾಕ್ಟ್ ವಿತ್ ಅದರ್ ನ್ಯೂಕ್ಲಿಯರ್ ಪಾರ್ಟಿಕಲ್ಸ್ ಲೈಕ್ ಆಲ್ಫಾ ಪಾರ್ಟಿಕಲ್, ಬೀಟಾ ಪಾರ್ಟಿಕಲ್ ಜೊತೆಗೆ ಆಗಿ ಆಮೇಲೆ ಅದೇನಾಗುತ್ತೆ ಎಮಿಷನ್ಸ್ನ ಮಾಡುತ್ತೆ. ಸೊ ಆಫ್ಟರ್ ಬಂಬಾರ್ಡಿಂಗ್ ವಿತ್ ನ್ಯೂಕ್ಲಿಯೈ ಆಫ್ ದಿ ವಿತ್ ಆಲ್ಫಾ ಪಾರ್ಟಿಕಲ್ಸ್, ಪ್ರೋಟಾನ್ ಇರ್ಬೋದು, ಡ್ಯೂಟೇರಿಯಮ್ ಇರ್ಬೋದು, ಗ್ಯಾಮಾ ಪಾರ್ಟಿಕಲ್ಸ್ ಇದ್ರ ಜೊತೆಗೆಲ್ಲ ಇಂಟ್ರಾಕ್ಟ್ ಮಾಡಿ ಆಮೇಲೆ ಅದೇನಾಗುತ್ತೆ ಎಮಿಷನ್ ಶುರು ಮಾಡುತ್ತೆ. ಅದಕ್ಕೆ ನಾವೇನಂತ ಕರಿತೀವಿ ಪ್ರೊಜೆಕ್ಟೈಲ್ಸ್ ಅಂತ ಕರಿತೀವಿ, ವಿಚ್ ಗೋಯಿಂಗ್ ಟು ಇನಿಷಿಯೇಟ್ ದಿ ಟ್ರಾನ್ಸ್ಮ್ಯುಟೇಷನ್. ಆರ್ಟಿಫಿಷಿಯಲ್ ಟ್ರಾನ್ಸ್ಮ್ಯುಟೇಷನ್ನ ಯಾವ್ದು ಇನಿಷಿಯೇಟ್ ಮಾಡುತ್ತಲ್ಲ ಅಂಥದಕ್ಕೆ ನಾವೇನಂತ ಕರಿತೀವಿ ಪ್ರೊಜೆಕ್ಟೈಲ್. ವಾಟ್ ಈಸ್ ದ ರೋಲ್ ಆಫ್ ದಿ ಕೂಲೆಂಟ್ ಇನ್ ಎ ನ್ಯೂಕ್ಲಿಯರ್ ರಿಯಾಕ್ಟರ್ ಅಂತ ಕೇಳ್ತಾರೆ. ಈಗ ನ್ಯೂಕ್ಲಿಯರ್ ರಿಯಾಕ್ಟರಲ್ಲಿ ದೇರ್ ಆರ್ 6 ಡಿಫ್ರೆಂಟ್ ಪಾರ್ಟ್ಸ್ ಆರ್ ದೇರ್ ಇನ್ ದಟ್ ನ್ಯೂಕ್ಲಿಯರ್ ರಿಯಾಕ್ಟರ್. ಇಟ್ಸ್ ಎ ಡಿವೈಸ್ ದಟ್ ವಿ ಆರ್ ಗೋಯಿಂಗ್ ಟು ಕನ್ವರ್ಟ್ ದ ನ್ಯೂಕ್ಲಿಯರ್ ಎನರ್ಜಿ ಇಂಟು ಎಲೆಕ್ಟ್ರಿಕಲ್ ಎನರ್ಜಿ. ಸೊ ಅದ್ರಲ್ಲಿ ಬೇರೆ ಬೇರೆ ಪಾರ್ಟ್ಗಳನ್ನ ಯೂಸ್ ಮಾಡ್ತೀವಿ, ಅದು ಯಾವ್ದು ಬೇಕಾದ್ರೂ ಕೇಳ್ಬೋದು. ಇಲ್ಲಿ ಅವರು ಕೂಲೆಂಟ್ ಕೇಳಿದರೆ ಗಿವ್ ಎನಿ ಟೂ ಎಕ್ಸಾಂಪಲ್ಸ್ ಅಂತ ಕೇಳಿದರೆ, ಅಗೇನ್ 2 marks ಇದು. ವಾಟ್ ಇಸ್ ಎ ಕೂಲೆಂಟ್, ವಾಟ್ಸ್ ಅ ರೋಲ್ ಆಫ್ ಎ ಕೂಲೆಂಟ್ ಅಂತ ಹೇಳಿದ್ರೆ 1 mark ಕೊಡ್ತಾರೆ, ಎಕ್ಸಾಂಪಲ್ ಹೇಳಿದ್ರೆ 1 mark ಕೊಡ್ತಾರೆ. ಕೂಲೆಂಟ್ ಇಸ್ ಎ ಸಬ್ಸ್ಟೆನ್ಸ್ ಯೂಸ್ ಇನ್ ಎ ನ್ಯೂಕ್ಲಿಯರ್ ರಿಯಾಕ್ಟರ್ ಟು ಡಿಸಪಿಯೇಟ್ ದಿ ಈಟ್ ಪ್ರೊಡ್ಯೂಸ್ ಡ್ಯೂರಿಂಗ್ ದಿ ಫ್ಯೂಷನ್ ರಿಯಾಕ್ಷನ್. ನಿಮ್ಗೆ ಗೊತ್ತು ಫ್ಯೂಷನ್ ರಿಯಾಕ್ಷನ್ ಏನಾಗುತ್ತೆ ಅಂದರೆ ಡ್ಯೂರಿಂಗ್ ಫ್ಯೂಷನ್ ರಿಯಾಕ್ಷನ್ ಲಾರ್ಜ್ ಅಮೌಂಟ್ ಆಫ್ ಎನರ್ಜಿ ಇಸ್ ರಿಲೀಸ್ಡ್. ಅದನ್ನು ಕೂಲ್ ಮಾಡೋದಕ್ಕೆ ಇನ್ ಎ ನ್ಯೂಕ್ಲಿಯರ್ ರಿಯಾಕ್ಟರು ಆ ಹೀಟ್ನ ಪ್ರೊಡ್ಯೂಸ್ ಮಾಡಿರುವಂಥದ್ದನ್ನ ಕಡಿಮೆ ಮಾಡೋದಕ್ಕೆ ನಾವು ಯಾವ ಸಬ್ಸ್ಟೆನ್ಸ್ನ ಯೂಸ್ ಮಾಡ್ತೀವಲ್ಲ ಅದಕ್ಕೆ ಏನಂತ ಕರಿತೀವಿ ಕೂಲೆಂಟ್ ಅಂತ ಕರಿತೀವಿ. ಎಕ್ಸಾಂಪಲ್ ಯಾವುದು ಅಂದರೆ ಲಿಕ್ವಿಡ್ ಸೋಡಿಯಂ ಇರ್ಬೋದು, ಹೆವಿ ವಾಟರ್ ಇರ್ಬೋದು, ಏರು, ನೈಟ್ರೋಜನ್ನು, ಬೆನ್ಸೀನು, ಅಟ್ ಹೈ ಪ್ರೆಷರಲ್ಲಿ ಯೂಸ್ ಮಾಡ್ತೀವಲ್ಲ ಇದೆಲ್ಲ ಏನಾಗುತ್ತೆ ಎಕ್ಸಾಂಪಲ್. ನೆಕ್ಸ್ಟ್ ನೇಮ್ ಎನಿ 2 ನ್ಯೂಕ್ಲಿಯರ್ ರಿಯಾಕ್ಟರ್ಸ್ ಇನ್ ಇಂಡಿಯಾ ಆ್ಯಂಡ್ ಮೆನ್ಷನ್ ದೇರ್ ಲೊಕೇಶನ್ಸ್ ಅಂತ ಹೇಳ್ತಾ ಇದ್ದಾರೆ. ಯಾವ್ದಾದ್ರು 2 ನ್ಯೂಕ್ಲಿಯರ್ ರಿಯಾಕ್ಟರ್ಸ್ ಹೇಳಿ ಅಂತಿದ್ದಾರೆ, ಅಪ್ಸರಾ ಇರ್ಬೋದು, ಬಾರ್ಕ್ ಇದೆ, ಟ್ರಾಂಬೆ, ಸಿರಸ್ ಇದೆ, ತಾರಾಪುರ ಅಟಾಮಿಕ್ ಪವರ್ ಸ್ಟೇಷನ್ ಇದೆ ಮಹಾರಾಷ್ಟ್ರದಲ್ಲಿದೆ, ನೂರಾರ ಅಟಾಮಿಕ್ ಪವರ್ ಸ್ಟೇಷನ್ ಉತ್ತರ ಪ್ರದೇಶದಲ್ಲಿದೆ. ಯಾವ್ದಾದ್ರು ನೀವು 2 ಹೇಳಿದ್ರೆ ಸಾಕಾಗತ್ತೆ, ಕೊಟ್ಟಿದ್ದೀನಿ. ನೆಕ್ಸ್ಟ್ ಕ್ಯಾಲ್ಕುಲೇಟ್ ದಿ ಆಫ್ ಲೈಫ್ ಪೀರಿಯಡ್ ಆಫ್ ದ ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಹೂಸ್ ಡಿ ಕೆ ಕಾನ್ಸ್ಟೆಂಟ್ ಇಸ್ ಅಂತ ಹೇಳ್ತಾರೆ. ಸೊ ಇದು 2 ಥರ ಪ್ರಾಬ್ಲಮ್ ಕೇಳ್ಬೋದು, ಒಂದು ನಿಮಗೆ ಡಿ ಕೆ ಕಾನ್ಸ್ಟೆಂಟ್ ಕ್ಯಾಲ್ಕುಲೇಷನ್ ಕೇಳ್ಬೋದು, ಇಲ್ಲಾಂದ್ರೆ ಆಫ್ ಲೈಫ್ ಕ್ಯಾಲ್ಕುಲೇಷನ್ ಕೇಳ್ಬೋದು. ಇಲ್ಲಿ ಆಫ್ ಲೈಫ್ ಕೇಳ್ತಾ ಇದ್ದಾರೆ, ಆಫ್ ಲೈಫ್ ಇಸ್ ಇಕ್ವಲ್ ಟು ಟಿ ಆಫ್ ಇಸ್ ಇಕ್ವಲ್ ಟು 0.6931 ಡಿವೈಡೆಡ್ ಬೈ ಲ್ಯಾಂಬ್ಡಾ ಅಂತ ಹೇಳ್ತೀವಿ. ಈ ಲ್ಯಾಂಬ್ಡಾಗ ನಾವೇನಂತ ಕರಿತೀವಿ ಡಿ ಕೆ ಕಾನ್ಸ್ಟೆಂಟ್ ಅಂತ ಹೇಳ್ತೀವಿ. ಸೊ ಅದಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿ ಬರೀತಾರೆ. ಈ ಥರ ಪ್ರಾಬ್ಲಮ್ಸ್ ಎಲ್ಲ ಕೊಟ್ಟಾಗ ಫಸ್ಟು ನೀವೇನು ಮಾಡಬೇಕಾಗತ್ತೆ, ಫಾರ್ಮುಲಾ ಬರೀಬೇಕಾಗತ್ತೆ, ಆಮೇಲೆ ಸಬ್ಸ್ಟಿಟ್ಯೂಷನ್ ಮಾಡಿ ಆಮೇಲೆ ಆನ್ಸರ್ ಬರಬೇಕಾಗ. ಬರೀ ಆನ್ಸರ್ ಬಂದರೆ ನಿಮಗೆ ಮಾರ್ಕ್ಸ್ ಕೊಡೋದು ಕಷ್ಟ ಆಗತ್ತೆ. ಸಿನ್ಸ್ ಇಸ್ ಅ 2 marks ಕ್ವಶನ್, 1 mark ಫಾರ್ಮುಲಾಗ ಇರುತ್ತೆ, 1 mark ಸಬ್ಸ್ಟಿಟ್ಯೂಷನ್ ಆ್ಯಂಡ್ ಫೈನಲ್ ಆನ್ಸರ್ಗೆ 1. ಅಗೇನ್ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಕೊಟ್ಟಾಗ ವಿತ್ ಯೂನಿಟ್ಸ್ ಬರೀಬೇಕು, ಯೂನಿಟ್ಸ್ ಬಂದಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ. ನಿಮ್ಮ ನೆನ್ಪಿಟ್ಕೋಬೇಕು ಆಫ್ ಲೈಫ್ ಪೀರಿಯಡ್ ಅಂತಂದರೆ ಇಯರ್ಸ್ ಇರುತ್ತೆ, ಡಿಕೆ ಕಾನ್ಸ್ಟೆಂಟ್ ಅಂದರೆ ಇಯರ್ -1 ಇರುತ್ತೆ. ಸೊ ಹಾಗಾಗಿ ನೀವು ನೋಡಿಕೊಂಡು ಹಾಕಬೇಕಾಗುತ್ತೆ. ಇಲ್ಲಿ ಅವರು ಡಿ ಕೆ ಕಾನ್ಸ್ಟೆಂಟ್ನ ಕೇಳ್ತಾ ಇದ್ದಾರೆ, ಇಲ್ಲಿ ಆಫ್ ಲೈಫ್ ಪೀರಿಯಡ್ ಆಫ್ ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಕೊಟ್ಟಿದ್ದಾರೆ, ಡಿ ಕೆ ಕಾನ್ಸ್ಟೆಂಟ್ ಕೇಳ್ತಾ ಇದ್ದಾರೆ. ಸೊ ಡಿ ಕೆ ಕಾನ್ಸ್ಟೆಂಟ್ ಇಸ್ ಕೊಟ್ಟು ಲ್ಯಾಂಬ್ಡಾ ಇಸ್ ಕೊಟ್ಟು 0.6931 ಟಿ ಆಫ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನೀವು ಮಾಡಬೇಕಾಗತ್ತೆ. ಅಗೇನ್ ಇಲ್ಲೂ 1 mark ಸಬ್ಸ್ಟಿಟ್ಯೂಷನ್ಗೆ 1 mark ಸಬ್ಸ್ಟಿ 1 mark ಫಾರ್ಮುಲಾಗೆ 1 mark ಸಬ್ಸ್ಟಿಟ್ಯೂಷನ್ಗೆ ನಿಮಗೆ ಮಾರ್ಕ್ಸ್ ಕೊಡ್ತಾರೆ. ಸೊ ಈ ಥರ ಪ್ರಾಬ್ಲಮ್ಸ್ ತುಂಬ ಇದೆ, ನಾನು ಎಲ್ಲ ಮಾಡಿಲ್ಲ. ಸೊ ಐದರ್ ದೇ ಗೋಯಿಂಗ್ ಟು ಆಸ್ಕ್ ಯು ಟು ಕ್ಯಾಲ್ಕುಲೇಟ್ ದಿ ಆಫ್ಟರ್ ಪೀರಿಯಡ್, ಅದ್ ದೇ ಗೋಯಿಂಗ್ ಟು ಕ್ಯಾಲ್ಕುಲೇಟ್ ದಿ ಡಿ ಕೆ ಕಾನ್ಸ್ಟೆಂಟ್. ಸೊ ಈಸಿಯಾಗಿ ನೀವು ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಮೆನ್ಷನ್ ದಿ ರೋಲ್ ಆಫ್ ದಿ ಕಂಟ್ರೋಲ್ ರಾಡ್ಸ್ ಅಂಡ್ ದ ಮಾಡರೇಟರ್ ಇನ್ ದಿ ನ್ಯೂಕ್ಲಿಯರ್ ರಿಯಾಕ್ಟರ್. ಮುಂಚೆನೇ ಹೇಳಿದೆ ನ್ಯೂಕ್ಲಿಯರ್ ರಿಯಾಕ್ಟರ್ಲಿ ಬೇರೆ ಬೇರೆ ಪಾರ್ಟ್ಸ್ ಆಫ್ ದಿ ಇನ್ಸ್ಟ್ರೂಮೆಂಟ್ ಇದೆ, ಅದು ಬೇರೆ ಬೇರೆ ರೋಲ್ ಒಂದೊಂದು ರೋಲ್ ಪ್ಲೇ ಮಾಡುತ್ತೆ. ಸೊ ಅವಾಗ ಕೂಲೆಂಟ್ ಹೇಳಿದೆ, ಈ ಸಲ ಇದರಲ್ಲಿ ಏನು ಮಾಡಿದರೆ ಕಂಟ್ರೋಲ್ ರಾಡ್ಸ್ ಮತ್ತು ಮಾಡರೇಟರ್ ಏನಿದೆ ಅಂತ ಕೇಳ್ತಾ ಇದೆ. ಕಂಟ್ರೋಲ್ ರಾಡ್ಸ್ ಅಥವಾ ಬೋರಾನ್ ಕ್ಯಾಡ್ಮಿಯಂ ರಾಡ್ಸ್ ಆರ್ ಯೂಸ್ಡ್ ಆಸ್ ಎ ಕಂಟ್ರೋಲ್ ರಾಡ್ಸ್ ಟು ಅಬ್ಸರ್ವ್ ದಿ ನ್ಯೂಟ್ರಾನ್ಸ್ ಟು ಸ್ಲೋ ಡೌನ್ ದಿ ಚೈನ್ ರಿಯಾಕ್ಷನ್. ನಿಮಗೆ ಗೊತ್ತು ಯಾವುದೇ ಒಂದು ರಿಯಾಕ್ಷನ್ ಪರ್ಟಿಕ್ಯುಲರ್ಲಿ ಫ್ಯೂಷನ್ ರಿಯಾಕ್ಷನ್ ಆಗ್ತಿದೆ ಅಂತಂದರೆ ಪ್ರೋಟಾನ್ಸ್ ಲಿಬರೇಟ್ ಆಗುತ್ತೆ. ಪ್ರೋಟಾನ್ಸ್ ಆರ್ ದಿ ಹೈಲಿ ಎನರ್ಜಿಕಲ್ ಫಾಸ್ಟ್ ಮೂವಿಂಗ್ ಪಾರ್ಟಿಕಲ್ಸ್ ಅದು. ಸೊ ಅದನ್ನು ತುಂಬ ಫಾಸ್ಟಾಗಿ ಆಗ್ತಿದ್ರೆ ಏನಾಗುತ್ತೆ ಅಂದರೆ ಚೈನ್ ರಿಯಾಕ್ಷನ್ನು ಕಷ್ಟ ಆಗುತ್ತೆ, ಫ್ಯೂಷನ್ ಆಗೋದು ಕಷ್ಟ ಆಗುತ್ತೆ, ಅದನ್ನು ಕಂಟ್ರೋಲ್ ಮಾಡಬೇಕಾಗತ್ತೆ. ಸೊ ಸ್ಲೋ ಡೌನ್ ಮಾಡಬೇಕಾಗತ್ತೆ. ಟು ಸ್ಲೋ ಡೌನ್ ವಿ ಆರ್ ಗೋಯಿಂಗ್ ಟು ಯೂಸ್ ದಿ ರಾಡ್ಸ್ ಆ್ಯಂಡ್ ದೋಸ್ ರಾಡ್ಸ್ ವಿ ಆರ್ ಗೋಯಿಂಗ್ ಟು ಕಾಲ್ಟ್ ಅಸ್ ಎ ಕಂಟ್ರೋಲ್ ರಾಡ್ಸ್. ಬೋರಾನು ಕ್ಯಾಡ್ಮಿಯಂ ರಾಡ್ಸ್ನ ಯೂಸ್ ಮಾಡ್ತಾರೆ. ಸೊ ದೇ ಆರ್ ಪ್ಲೇಸ್ಡ್ ಬಿಟ್ವೀನ್ ದಿ ಫ್ಯೂಯಲ್ ರಾಡ್ಸ್ ಟು ರೆಗ್ಯುಲೇಟ್ ದಿ ಚೈನ್ ರಿಯಾಕ್ಷನ್ ಆ್ಯಸ್ ವೆಲ್ ಆಸ್ ಎ ಸೇಫ್ಟಿ ರಾಡ್ಸ್ ಟು ಶಟ್ ಡೌನ್ ದಿ ಪ್ರೋಸೆಸ್ ಇನ್ ಕೇಸ್ ಆಫ್ ಎಮರ್ಜೆನ್ಸಿ. ಅದಕ್ಕೆ ಯೂಸ್ ಮಾಡ್ತಾರೆ.
ಅದೆಲ್ಲ ವಾಟ್ ಆರ್ ಮಾಡ್ರೇಟರ್ಸ್ ಅಂತ ಹೇಳ್ತಾರೆ. ಇಟ್ಸ್ ಎ ಸಬ್ಸ್ಟೆನ್ಸ್ ಯೂಸ್ ಟು ಸ್ಲೋ ಡೌನ್ ದಿ ಫಾಸ್ಟ್ ಮೂವಿಂಗ್ ನ್ಯೂಟ್ರಾನ್ಸ್. ನೀವು ಮುಂಚೆನೇ ಹೇಳಿದೆ ಆ ನ್ಯೂಟ್ರಾನ್ಸ್ ತುಂಬ ಫಾಸ್ಟಾಗಿ ಆಗ್ತಾ ಇರುತ್ತೆ, ಅದನ್ನು ಸ್ಲೋ ಡೌನ್ ಮಾಡೋದಕ್ಕೋಸ್ಕರ, ಅದನ್ನು ಸ್ಟಡಿ ಟೆಂಪ್ರೇಚರ್ ಅಂದರೆ ಸ್ಟಡಿಯಾಗಿ ರೇಟ್ ಆಫ್ ದಿ ರಿಯಾಕ್ಷನ್ನ ಮೇಂಟೈನ್ ಮಾಡೋದಕ್ಕೆ ನಾವು ಮಾಡ್ರೇಟರ್ನ ಯೂಸ್ ಮಾಡ್ತೀವಿ. ಸೊ ವಾಟರು, ಹೆವಿ ವಾಟರು, ಗ್ರಾಫೈಟು, ಬೆರಿಲಿಯಮ್ ಆರ್ ಯೂಸ್ ಆಸ್ ಎಫೆಕ್ಟಿವ್ ಮಾಡ್ರೇಟರ್ ಆಗಿ ಹೋಗ್ತೀವಿ. ನೆಕ್ಸ್ಟ್, ವಾಟ್ ಇಸ್ ದ ರೋಲ್ ಆಫ್ ಎ ಕೂಲ್ರೆಂಟ್ ಆ್ಯಂಡ್ ದ ಮಾಡ್ರೇಟರ್ ಅಂತ ಹೇಳಿದರೆ, ಕೂಲ್ರೆಂಟ್ ಇಸ್ ಅ ಸಬ್ಸ್ಟೆನ್ಸ್ ದಟ್ ಈಸ್ ಸರ್ಕ್ಯುಲೇಟೆಡ್ ಥ್ರೂ ದಿ ರಿಯಾಕ್ಟರ್ ಟು ಟೇಕ್ ಅವೇ ದಿ ಹೀಟ್ ಜನರೇಟೆಡ್ ಡ್ಯೂರಿಂಗ್ ದಿ ಫ್ಯೂಷನ್. ಪೈಪ್ಸ್ ಆರ್ ಎಂಬೆಡೆಡ್ ಇನ್ ಎ ರಿಯಾಕ್ಟರ್ ಥ್ರೂ ವಿಚ್ ದ ಕೂಲೆಂಟ್ ಇಸ್ ಸರ್ಕ್ಯುಲೇಟೆಡ್ ಟು ರಿಮೂವ್ ದಿ ಹೀಟ್ ಪ್ರೊಡ್ಯೂಸ್ ಇನ್ ದಿ ರಿಯಾಕ್ಟರ್. ಲಿಕ್ವಿಡ್ ಸೋಡಿಯಮ್ಮು ಮತ್ತು ಹೆವಿ ವಾಟರು ಆರ್ ಯೂಸ್ ಆಸ್ ಎ ಕೂಲೆಂಟ್. ಪರ್ಟಿಕ್ಯುಲರ್ ಲಿಕ್ವಿಡ್ ಸೋಡಿಯಮ್ ಯೂಸ್ ಮಾಡಿದ್ರೆ ಎರಡು ಥರ ಆಗುತ್ತೆ. ಇಟ್ ಆಲ್ಸೋ ಗೋಯಿಂಗ್ ಟು ಹ್ಯಾವ್ ದಿ ಮಾಡ್ರೇಟರ್ನಾಗಿ ಯೂಸ್ ಮಾಡುತ್ತೆ, ಕೂಲೆಂಟಾಗಿ ಯೂಸ್ ಮಾಡುತ್ತೆ. ಆ್ಯಂಡ್ ಮೋರ್ ಓವರ್ ಇಟ್ ಪ್ರೊಡ್ಯೂಸಸ್ ದಿ ಹೀಟ್ ಫಾಸ್ಟ್ ವಿತ್ ಅ ಶಾರ್ಟ್. ಆ ಥರ ಡಿಸ್ಟಿಂಗ್ವಿಶ್ ಬಿಟ್ವೀನ್ ನ್ಯೂಕ್ಲಿಯರ್ ಫ್ಯೂಷನ್ ಆ್ಯಂಡ್ ನ್ಯೂಕ್ಲಿಯರ್ ಫ್ಯೂಷನ್ ಅಂತ ಹೇಳ್ತಾ ಇದ್ದಾರೆ. ನೀವು ಅಲ್ಲಿ ಇದರಲ್ಲಿ ಯಾವ್ದಾದ್ರು 4 ಮಾರ್ಕ್ಗೆ ಹೇಳಿದ್ರೆ ನೀವು 4 ಡಿಫ್ರೆನ್ಸ್ ಹೇಳಬೇಕಾಗತ್ತೆ. ಸೊ 2 ಮಾರ್ಕ್ಗೆ ಹೇಳಿದ್ರೆ 2 ಡಿಫ್ರೆನ್ಸ್ ಹೇಳಬೇಕಾಗತ್ತೆ. ಸೊ ಇನ್ವಾಲ್ವ್ಸ್ ದ ಸ್ಪ್ಲಿಟಿಂಗ್ ಅಪ್ ಆಫ್ ಹೆವಿ ನ್ಯೂಕ್ಲಿಯಸ್ ಇನ್ ಟು ಲೈಟರ್ ನ್ಯೂಕ್ಲಿಯೈ. ಅದರಲ್ಲಿ ಫ್ಯೂಷನಲ್ಲಿ ಫ್ಯೂಷನಲ್ಲಿ ಏನಾಗುತ್ತೆ ಅಂದರೆ ಇನ್ವಾಲ್ವ್ಸ್ ದಿ ಕಾಂಬಿನೇಷನ್ ಆಫ್ ಲೈಟರ್ ನ್ಯೂಕ್ಲಿಯೈ ಟು ಫಾರ್ಮ್ ದಿ ಹೆವಿ ನ್ಯೂಕ್ಲಿಯಸ್. ಆಮೇಲೆ ನ್ಯೂಕ್ಲಿಯರ್ ಫ್ಯೂಷನ್ ಏನಿದೆಯಲ್ಲ ಚೈನ್ ರಿಯಾಕ್ಷನು, ಫ್ಯೂಷನ್ ಏನಿದೆಯಲ್ಲ ಇಟ್ಸ್ ನಾಟ್ ಎ ಚೈನ್ ರಿಯಾಕ್ಷನ್. ಫ್ಯೂಷನ್ ರಿಯಾಕ್ಷನ್ಸ್ ಆರ್ ಕ್ಯಾರಿಡ್ ಔಟ್ ಬೈ ಬಂಬಾರ್ಡಿಂಗ್ ದಿ ಹೆವಿ ನ್ಯೂಕ್ಲಿಯರ್ ವಿತ್ ದ ನ್ಯೂಟ್ರಾನ್ಸ್. ಅದಕ್ಕೆ ಎಕ್ಸಾಕ್ಟ್ಲಿ ರಿವರ್ಸು ನ್ಯೂಕ್ಲಿಯರ್ ಫ್ಯೂಷನಲ್ಲಿ. ಫ್ಯೂಷನ್ ರಿಯಾಕ್ಷನ್ಸ್ ಆರ್ ಕ್ಯಾರಿಡ್ ಔಟ್ ವಿತ್ ಕ್ಯಾರಿಡ್ ಔಟ್ ಬೈ ಹೀಟಿಂಗ್ ಲೈಟರ್ ನ್ಯೂಕ್ಲಿಯರ್ ಟು ಎ ವೆರಿ ಎಕ್ಸ್ಟ್ರೀಮ್ ಹೈ ಟೆಂಪರೇಚರ್ ರಿಯಾಕ್ಷನ್ಸ್ನ ಮಾಡ್ತೀವಿ. ಪ್ರೊಡ್ಯೂಸಸ್ ಅ ಲಾರ್ಜ್ ಅಮೌಂಟ್ ಆಫ್ ಎನರ್ಜಿ ಇನ್ ಕೇಸ್ ಆಫ್ ಫ್ಯೂಷನ್. ಇವನ್ ಇನ್ ದಿ ಕೇಸ್ ಆಫ್ ಫ್ಯೂಷನ್, ಫ್ಯೂಷನ್ ಎರಡು ಕೇಸಲ್ಲೂ ಎನರ್ಜಿ ರಿಲೀಸ್ ಆಗುತ್ತೆ, ಆದರೆ ಫ್ಯೂಷನಲ್ಲಿ ಎನರ್ಜಿ ಕಡಿಮೆ ರಿಲೀಸ್ ಆಗುತ್ತೆ ಕಂಪೇರ್ ಟು ದಟ್ ಆಫ್ ಫ್ಯೂಷನ್. ನ್ಯೂಕ್ಲಿಯರ್ ಫ್ಯೂಷನ್ ರಿಯಾಕ್ಷನ್ಸ್ ಕ್ಯಾನ್ ಬಿ ಕಂಟ್ರೋಲ್ಡ್, ಬಟ್ ವೆರಾಸ್ ನ್ಯೂಕ್ಲಿಯರ್ ಫ್ಯೂಷನ್ ರಿಯಾಕ್ಷನ್ ಕೆನಾಟ್ ಬಿ ಕಂಟ್ರೋಲ್ಡ್. ಲಾರ್ಜ್ ಅಮೌಂಟ್ ಆಫ್ ನ್ಯೂಕ್ಲಿಯರ್ ಸ್ಪೀಷೀಸ್ ಆರ್ ವೇಸ್ಟ್ ಇನ್ ಕೇಸ್ ಆಫ್ ನ್ಯೂಕ್ಲಿಯರ್ ಫ್ಯೂಷನ್, ಬಟ್ ದೇರ್ ಇಸ್ ನೋ ವೇಸ್ಟ್ ಇನ್ ಕೇಸ್ ಆಫ್ ನ್ಯೂಕ್ಲಿಯರ್ ಫ್ಯೂಷನ್. ಹೈ ಟೆಂಪರೇಚರ್ ಇಸ್ ರಿಕ್ವೈರ್ಡ್ ಫಾರ್ ದಿ ನ್ಯೂಕ್ಲಿಯರ್ ಫ್ಯೂಷನ್ ಇನ್ ಆರ್ಡರ್ ಟು ಟೇಕ್ಸ್ ಪ್ಲೇಸ್, ವೇರ್ ಇಸ್ ದ ಟೆಂಪರೇಚರ್ ಇಸ್ ನಾಟ್ ವೆರಿ ಹೈ ಇಸ್ ಆಫ್ ಫ್ಯೂಷನ್. ರೈಟ್, ನೋಟ್ ಆನ್ ಎಲೆಕ್ಟ್ರೋ ರೇಡಿಯೋ ಆಕ್ಟಿವ್ ಡೇಟ್ ಕಾರ್ಬನ್ ಡೇಟಿಂಗ್ ಅಂತ ಇದು 4 ಕೇಳ್ತಾರೆ. ಸೊ ಅಥವಾ 3 ಮಾರ್ಕು ಕೇಳಿದರೆ, ಇದು ದಿಸ್ ಇಸ್ ಅ ಮೆಥಡ್ ಯೂಸ್ ಟು ಡಿಟರ್ಮೈನ್ ದಿ ಏಜ್ ಆಫ್ ದಿ ಅನಿಮಲ್ ಫಾಸಿಲ್ಸ್ ವುಡ್ ಪ್ರೀ ಹಿಸ್ಟಾರಿಕ್ ಆಬ್ಜೆಕ್ಟ್ಸು ಆಂಟಿಕ್ಸ್ ಇದನ್ನೆಲ್ಲ ಇದರದ್ದು ಏಜ್ ಎಷ್ಟಿದೆ ಅಂತ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ರೇಡಿಯೋ ಆಕ್ಟಿವ್ ಕಾರ್ಬನ್ 14 ಪ್ರೊಡ್ಯೂಸಸ್ ಇನ್ ದಿ ಅಟ್ಮಾಸ್ಫಿಯರ್ ಬೈ ದಿ ಆಕ್ಷನ್ ಆಫ್ ದಿ ಕಾಸ್ಮಿಕ್ ರೇ ನ್ಯೂಟ್ರಾನ್ಸ್ ಆನ್ ನೈಟ್ರೋಜನ್. C14 ಅಂಡರ್ಗೋಸ್ ಬೀಟಾ ಡಿ ಕೆ ವಿತ್ ಹಾಫ್ ಲೈಫ್ ಪೀರಿಯಡ್ ಆಫ್ 5760 ಇಯರ್ಸ್. ಸೊ ಇಲ್ಲಿ ಏನು ಮಾಡ್ತಾ ಇದ್ದೀವಿ, ರೇಡಿಯೋ ಆಕ್ಟಿವ್ ಕಾರ್ಬನ್ 14 ಹೆಂಗೆ ಪ್ರೊಡ್ಯೂಸ್ ಆಗುತ್ತೆ ಅಂದರೆ ನೈಟ್ರೋಜನ್ನು ಬೀಟಾ ನೈಟ್ರೋಜನ್ ಏನು ಮಾಡುತ್ತೆ ಅಂದರೆ ಕಾಸ್ಮಿಕ್ ರೇ ಜೊತೆಗೆ ಏನಾಗುತ್ತೆ, ಕಾಸ್ಮಿಕ್ ರೇ ನ್ಯೂಟ್ರಾನ್ ಜೊತೆಗೆ ಇಂಟ್ರಾಕ್ಟ್ ಮಾಡಿ ಕಾರ್ಬನ್ನ ಕೊಡುತ್ತೆ. ಕಾರ್ಬನ್ 14 ಹಾಫ್ ಲೈಫ್ ಪೀರಿಯಡ್ ಎಷ್ಟಿರುತ್ತೆ ಅಂದರೆ 5760 ಇಯರ್ಸ್ ಇರುತ್ತೆ. ಸೊ ಅದಾದಮೇಲೆ ಏನಾಗುತ್ತೆ, ಇಟ್ ಸ್ಪ್ಲಿಟ್ ಇಂಟು ನೈಟ್ರೋಜನ್ 14 ಆಗಿ ಅದು ಆಗ್ತಾ ಹೋಗುತ್ತೆ. ಸೊ ಅದನ್ನು ನೀವು ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂತಂದರೆ, ಅಟ್ಮಾಸ್ಫಿರಿಕ್ ಏರ್ ಕಂಟೈನ್ಸ್, ನಿಮಗೆ ಗೊತ್ತು ಐಸೋಟೋಪ್ಸ್ ಇರ್ಬೋದು, ಆ್ಯಕ್ಚುಯಲ್ ಆಟಮ್ ಇರ್ಬೋದು, ದೇ ವಿಲ್ ಬಿ ಇನ್ ಕೋಆರ್ಡಿನೇಷನ್ ಇನ್ ದಿ ನೇಚರ್. ಸೊ ದೇ ವಿಲ್ ಬಿ ಇನ್ ಎ ಫಿಕ್ಸ್ಡ್ ರೇಷಿಯೋ, ಎರಡೂ C12 C14 ಏನಾಗಿರುತ್ತೆ ಫಿಕ್ಸ್ಡ್ ರೇಷಿಯೋದಲ್ಲಿ ಇರುತ್ತೆ. ದಿಸ್ ಹ್ಯಾಸ್ ಬೀನ್ ಅಸಿಮ್ಯುಲೇಟೆಡ್ ಬೈ ದಿ ಪ್ಲಾಂಟ್ಸ್ ಇನ್ ಟರ್ನ್ ಬೈ ದಿ ಅನಿಮಲ್ಸ್. ಸೊ ಎಲ್ಲದರಲ್ಲೂ ಏನಾಗಿರುತ್ತೆ, ಈ C12 C14 ರೇಷಿಯೋ ಏನಾಗಿರುತ್ತೆ ಅದು ಮೇಂಟೈನ್ ಆಗಿರುತ್ತೆ ಇನ್ ದೇರ್ ಬಾಡಿ. ಬಟ್ ಆಫ್ಟರ್ ದಿ ಡೆತ್, ಅದು ಯಾವುದೋ ಪ್ರಾಣಿ ಅಥವಾ ಪಕ್ಷಿ ಅಥವಾ ಮನುಷ್ಯರು ಸತ್ರು ಅಂತಂದಾಗ ಏನಾಗುತ್ತೆ ಅಂದರೆ, ಕಾರ್ಬನ್ D12 ಏನಾಗುತ್ತೆ ರಿಮೈನ್ಸ್ ಕಾನ್ಸ್ಟೆಂಟ್ ಆಗುತ್ತೆ, D14 ಏನಿದೆಯಲ್ಲ ಅದೇನಾಗ್ತಾ ಹೋಗುತ್ತೆ ಡಿಕೆ ಆಗ್ತಾ ಹೋಗುತ್ತೆ. ಬಿಕಾಸ್ ಸತ್ತೋದ್ಮೇಲೆ ದೇರ್ ವೋಂಟ್ ಬಿ ಎಕ್ಸ್ಚೇಂಜ್ ಆಫ್ ಕಾರ್ಬನ್ ಡೈಆಕ್ಸೈಡ್ ಇನ್ ದಿ ಲಿವಿಂಗ್ ಆರ್ಗ್ಯಾನಿಸಮ್. ಹಂಗಾಗಿ ಏನಂತೆ C12 ಏನಾಗುತ್ತೆ ಹಾಗೆ ಉಳ್ಕೊಳುತ್ತೆ, ಏನಿರುತ್ತೆ ಬಾಡಿ ಒಳಗಡೆ ಹಾಗೆ ಇರುತ್ತೆ. ಆದರೆ C14 ಏನಾಗುತ್ತೆ, ಇಟ್ಸ್ ರೇಡಿಯೋ ಆಕ್ಟಿವ್ ನೇಚರ್, ಹಂಗಾಗಿ ಅದೇನಾಗುತ್ತೆ ಡಿಕೆ ಆಗುತ್ತೆ, ಡಿಸ್ಇಂಟಿಗ್ರೇಷನ್ ಆಗ್ತಾ ಇರುತ್ತೆ, ಅಪ್ಸೆಟಿಂಗ್ ದಿ ಒರಿಜಿನಲ್ ರೇಷಿಯೋ. ಆ ಒರಿಜಿನಲ್ ರೇಷಿಯೋ ಏನಿರುತ್ತಲ್ಲ, C14 C12 ಏನೋ ರೇಷಿಯೋ ಇರುತ್ತಲ್ಲ, ರೇಷಿಯೋ ಏನಾಗುತ್ತೆ ಅದು ಚೇಂಜ್ ಮಾಡ್ತಾ ಇರುತ್ತೆ. ಸೊ ದಟ್ ಗಿವ್ಸ್ ಮೀ ಆನ್ ಐಡಿಯಾ ಹೌ ಮಚ್ ಆಫ್ ಇಟ್ ಹ್ಯಾಸ್ ಬೀನ್ ಚೇಂಜ್ಡ್ ಫ್ರಮ್ C12 ಕಾಂಬಿನೇಷನ್ಗಿನ್ನು C12 ಇದಕ್ಕಿನ್ನೂ C14ಗೆ ವಿತ್ ಅಮೌಂಟ್ ಆಫ್ ಟೈಮ್ ಏನು ನನಗೆ ಚೇಂಜ್ ಆಗಿದೆ ಅಂತ ಕಂಡುಹಿಡಿತೀನಲ್ಲ, ದಟ್ ಗಿವ್ಸ್ ಮೀ ದಿ ಇನ್ಫಾರ್ಮೇಶನ್ ಅಬೌಟ್ ದಿ. ಅದಕ್ಕೆ ನಾವೇನಂತ ಕರಿತೀವಿ, ಕಾರ್ಬನ್ ಡೇಟಿಂಗ್ ಅಂತ ಕರಿತೀವಿ. ಏಜ್ ಆಫ್ ಎ ಸ್ಯಾಂಪಲ್ ಕ್ಯಾನ್ ಬಿ ಕ್ಯಾಲ್ಕುಲೇಟೆಡ್ T=2.303 ಡಿವೈಡ್ ಬೈ ಲ್ಯಾಂಬ್ಡಾ ಲಾಗ್ ಆಫ್ N0/NT. ಆ ಫಾರ್ಮುಲಾ ಯೂಸ್ ಮಾಡ್ಕೊಂಡು ಕ್ಯಾಲ್ಕುಲೇಟ್ ಮಾಡ್ತೀವಿ. ವೇರ್ ಆಸ್ NR ಇಸ್ ಅ ನಂಬರ್ ಆಫ್ ಬೀಟಾ ಪಾರ್ಟಿಕಲ್ಸ್ ಎಮಿಟೆಡ್ ಬೈ ಫ್ರೆಶ್ಲಿ ಕಟ್ ಸ್ಯಾಂಪಲ್ ಆಫ್ ದಿ ವುಡ್, NT ಇಸ್ ಅ ನಂಬರ್ ಆಫ್ ಬೀಟಾ ಪಾರ್ಟಿಕಲ್ಸ್ ಎಮಿಟೆಡ್ ಬೈ ದಿ ಸ್ಪೆಸಿಮನ್ ಅಟ್ ದಿ ಟೈಮ್ ಆಫ್ ಮೆಷರ್ಮೆಂಟ್ ಆಫ್ ದಿ ಏಜ್.
ಆ್ಯಂಡ್ ಇಟ್ ಕ್ಯಾನ್ ಬಿ ಕ್ಯಾಲ್ಕುಲೇಟೆಡ್ ಯೂಸಿಂಗ್ ಜಿ ಎಮ್ ಕೌಂಟರ್. ಬೇರೆ ಬೇರೆ ಇನ್ಸ್ಟ್ರೂಮೆಂಟ್ಸ್ನ ಯೂಸ್ ಮಾಡಿ ನಾವೇನು ಮಾಡ್ತೀವಿ ಅಂದರೆ ಎಮಿಷನ್ಸ್ ಎಷ್ಟಾಗಿದೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಳ್ತಾ ಹೋಗ್ತೀವಿ. ಬೀಟಾ ಈ ಫಾರ್ಮುಲಾ ಯೂಸ್ ಮಾಡಿಕೊಂಡು ನಾವೇನು ಮಾಡ್ತೀವಿ, ಆಲ್ಫಾ ಸಾರಿ ಏಜ್ ಆಫ್ ದಿ ಸ್ಯಾಂಪಲ್ ಟೀನ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂದರೆ 2.303 ಡಿವೈಡ್ ಬೈ ಲ್ಯಾಂಬ್ಡಾ ಲಾಗ್ ಆಫ್ ಎನ್ ನಾಟ್ ಬೈ ಎನ್ ಟಿ ಕೊಂಡು ನಾವೇನು ಮಾಡ್ತಾ ಹೋಗ್ತೀವಿ, ಕ್ಯಾಲ್ಕುಲೇಟ್ ಮಾಡ್ತಾ ಹೋಗ್ತೀವಿ. ಅಗೇನ್ ಇದು ಡಿರೈವ್ ಅ ರಿಲೇಷನ್ಶಿಪ್ ಬಿಟ್ವೀನ್ ಎನ್ ಇಸ್ ಕೊಲ್ ಟಿ ಎನ್ ನಾಟ್ ಇ ಟು ದಿ ಪವರ್ ಆಫ್ ಮೈನಸ್ ಲ್ಯಾಂಬ್ಡಾ ಟಿ ಅಂತ ಹೇಳಿದರೆ ಡಿ ಕೆ ಕಾನ್ಸ್ಟೆಂಟ್ ಅಂತ ಹೇಳ್ತಾರೆ, ಡಿ ಕೆ ಕಾನ್ಸ್ಟೆಂಟ್ ಲಾ ಅಂತ ಹೇಳ್ತಾರೆ. ಸೊ ಇದು ಡೆರಿವೇಷನ್ನ ನಿಮಗೆ 4 ಮಾರ್ಕ್ಗೆ ಕೇಳ್ತಾರೆ. ದ ಕನ್ಸಿಡರ್ ದಿ ರೇಡಿಯೋ ಆಕ್ಟಿವ್ ಡಿಸ್ಇಂಟಿಗ್ರೇಷನ್ ರಿಯಾಕ್ಷನ್ ಎ ಗಿವ್ಸ್ ಬಿ ಅಂತ ಇಟ್ಕೊಳ್ಳೋಣ. ಸೊ ಈಗೇನಾಗ್ತಾಯಿದೆ, ಲೆಟ್ ಎನ್ ಆರ್ ಬಿ ದಿ ನಂಬರ್ ಆಫ್ ಆಟಮ್ಸ್ ಆಫ್ ಎ ಒರಿಜಿನಲಿ ಪ್ರೆಸೆಂಟ್. ಎನ್ ಆರ್ ಏನಿದೆ ಒರಿಜಿನಲಿ ಎಷ್ಟು ಆಟಮ್ ಇದೆ ಅಂತ ತಿಳ್ಕೊಳ್ಳೋಣ. ಏನ್ ಇಸ್ ಅ ನಂಬರ್ ಆಫ್ ಆಟಮ್ಸ್ ಪ್ರೆಸೆಂಟ್ ಅಟ್ ಎ ಟೈಮ್ ಟಿ ಆಫ್ಟರ್ ಟೈಮ್ ಟಿ. ಈಗ ಏನೋದು ರೆಡಿ ಆಕ್ಟಿವ್ ಸ್ಪೀಶೀಸ್ ತೊಗೊಂಡಿದ್ದೀನಿ, ಸೊ ಇನಿಷಿಯಲಿ ಅದರದ್ದು ಕಾನ್ಸಂಟ್ರೇಷನ್ ಎಷ್ಟಿದೆ ಅಂತ ನಂಬರ್ ಆಫ್ ಆಟಮ್ಸ್ ಎಷ್ಟಿದೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಳ್ತೀನಿ ಇದು. ಸೊ ಆಮೇಲೆ ಏನು ಮಾಡ್ತೀನಿ, ಆಫ್ಟರ್ ಸರ್ಟನ್ ಟೈಮ್ ಎ ಆಸ್ ಗೆಟ್ ಕನ್ವರ್ಟೆಡ್ ಇನ್ ಟು ಬಿ ಅಥವಾ ಇನ್ ಬಿಟ್ವೀನ್ ಬಿ ಇದ್ದಾಗ ಅಟ್ ಎ ಪರ್ಟಿಕ್ಯುಲರ್ ಟೈಮ್ ಏನು ಮಾಡ್ತೀನಿ, ಅಗೇನ್ ಐ ಆಮ್ ಗೋಯಿಂಗ್ ಟು ಕ್ಯಾಲ್ಕುಲೇಟ್ ನ ನಂಬರ್ ಆಫ್ ಆಟಮ್ಸ್ ಎಷ್ಟಿದೆ ಅಂತ. ಸೊ ಅದರದ್ದು ದಟ್ ರೇಷಿಯೋ, ಸಿನ್ಸ್ ದಿ ರಿಯಾಕ್ಷನ್ ಇಸ್ ಎ ಫಸ್ಟ್ ಆರ್ಡರ್, ದ ರೇಟ್ ಡಿಸ್ಇಂಟ್ರಾಕ್ಷನ್ ಎ ಇಸ್ ಗಿವನ್ ಬೈ ಮೈನಸ್ ಡೆಲ್ಟಾ ಎನ್ ಬೈ ಡೆಲ್ಟಾ ಟಿ ಇಸ್ ಇಕ್ವಲ್ ಟು ಲ್ಯಾಂಬ್ಡಾ ಎನ್ ಎಸ್, ಅದನ್ನು ಈಕ್ವೇಷನ್ 1 ಅಂತ ತಿಳ್ಕೊಂಡು. ಬಿಕಾಸ್ ಇಟ್ಸ್ ಎ ಫಸ್ಟ್ ಆರ್ಡರ್ ರಿಯಾಕ್ಷನ್, ಫಸ್ಟ್ ಆರ್ಡರ್ ರಿಯಾಕ್ಷನ್ಗೆ ಈ ಫಾರ್ಮುಲಾ ನಾವು ಹಾಕ್ಕೊಳ್ತಾ ಹೋಗ್ತೀವಿ. ವೇರ್ ಲ್ಯಾಂಬ್ಡಾ ಇಸ್ ಕಾಲ್ಡ್ ಅಸ್ ಎ ಡಿ ಕೆ ಕಾನ್ಸ್ಟೆಂಟ್. ಅದೇ ಥರ ಈಗ ನಾನು ಏನು ಮಾಡ್ತೀನಿ, ನಿಮಗೆ ಡಿ ಕೆ ಕಾನ್ಸ್ಟೆಂಟ್ ಗೊತ್ತು ನಿಮಗೆ, ಲ್ಯಾಂಬ್ಡಾ ಇಸ್ ಇಕ್ವಲ್ ಟು ಇದನ್ನು ಏನು ಮಾಡ್ತೀನಿ ರೀಅರೇಂಜ್ ಮಾಡ್ಕೊಳ್ತೀನಿ. ಸೊ ರೀಅರೇಂಜ್ ಮಾಡಿದಾಗ ಏನಾಗುತ್ತೆ, ಎನ್ ಬೈ ಎನ್ ಹಾಕ್ಕೊಳ್ತೀನಿ, ಅದೇ ಥರ ಲ್ಯಾಂಬ್ಡಾ ಇಂಟು ಡಿ ಟಿನ ಹಾಕ್ಕೊಳ್ತೀನಿ, ಇದನ್ನೇ ಈಕ್ವೇಷನ್ 2. ಸೊ ಈಗ ಏನು ಮಾಡ್ತೀನಿ, ಇಂಟಿಗ್ರೇಷನ್ ಮಾಡ್ತೀನಿ ಈಕ್ವೇಷನ್ 2ನ. ಅವಾಗ ಡಿ ಎನ್ ಬೈ ಎನ್ ಇಸ್ ಈಕ್ವಲ್ ಟು ಮೈನಸ್ ಇಂಟಿಗ್ರೇಷನ್ ಆಫ್ ಲ್ಯಾಂಬ್ಡಾ ಡಿ ಟಿ ಮಾಡ್ಕೊಳ್ತೀನಿ. ಅವಾಗ ನನಗೆ ಏನಾಗುತ್ತೆ ಅಂದರೆ ಎಲ್ ಎನ್ ಎನ್ ಮೈನಸ್ ಡೆಲ್ಟಾ ಟಿ, ಬಿಕಾಸ್ ದಟ್ಸ್ ಎ ಕಾನ್ಸ್ಟೆಂಟ್, ಪ್ಲಸ್ ಸಿ ಬರುತ್ತೆ. ಇದು ಈಕ್ವೇಷನ್ 3 ಅಂತ ಇಟ್ಕೊಳ್ಳಿ. ನಿಮ್ಗೆ ಗೊತ್ತು ಅಟ್ ಟಿ ಇಸ್ ಇಕ್ವಲ್ ಟು ಟೈಮ್ ಟಿ 0 ಇದ್ದಾಗ ಎನ್ ಇಸ್ ಇಕ್ವಲ್ ಟು ಎನ್ ನಾಟ್ ಆಗಿರುತ್ತೆ. ಸೊ ಹಾಗಾಗಿ ಎಲ್ಲೆಲ್ಲಿ ನನಗೆ ಟಿ ಇದೆಯಲ್ಲ, ಟಿ ಇರೋ ಕಡೆಗೆಲ್ಲ ಏನು ಮಾಡ್ತೀನಿ ನಾನು, ಎನ್ ನಾಟ್ ಹಾಕ್ಕೊಳ್ತೀನಿ. ಅವಾಗ ಸಿ ಇಸ್ ಇಕ್ವಲ್ ಟು ಏನಾಯಿತು, ಎನ್ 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 ನಾಟ್ ಇಂಟು ಲಾಗರಿದಮ್ ತೊಗೊಳ್ತೀನಿ, ಸಬ್ಸ್ಟಿಟ್ಯೂಟಿಂಗ್ ದಿಸ್ ಇನ್ ದಿ ಈಕ್ವೇಷನ್ 3. ಈಕ್ವೇಷನ್ಗೆ ಏನು ಮಾಡ್ತೀನಿ, 0 ಜಾಗಕ್ಕೆ ಎಲ್ ಎನ್ ಎನ್ ನಾಟ್ನ ಹಾಕ್ಕೊಳ್ತೀನಿ. ಸೊ ಅವಾಗ ಏನಾಗುತ್ತೆ ನನಗೆ, ಎಲ್ ಎನ್ ಬೈ ಎನ್ ನಾಟ್ ಇಸ್ ಇಕ್ವಲ್ ಟು ಮೈನಸ್ ಲ್ಯಾಂಬ್ಡಾ ಟಿ ಆಯಿತು. ಅಥವಾ ಮತ್ತೆ ರಿಯರೇಂಜ್ ಮಾಡಿದ್ರೆ ಎನ್ ಇಸ್ ಇಕ್ವಲ್ ಟು ಎನ್ ನಾಟ್ ಇ ಟು ದಿ ಪವರ್ ಆಫ್ ಮೈನಸ್ ಡೆಲ್ಟಾ ಟಿ ಅಂತ ಬರುತ್ತೆ. ದಿಸ್ ಇಸ್ ಕಾಲ್ಡ್ ಆಸ್ ರೇಡಿಯೋ ಆಕ್ಟಿವ್ ಡಿ ಕೆ ಅಥವಾ ಡೆರಿವೇಷನ್ ಅಂತ ಹೇಳ್ತಾರೆ. ಆಯ್ತಾರೆ, ವಾಟ್ ಆರ್ ಬ್ರೀಡರ್ ರಿಯಾಕ್ಟರ್ಸ್, ಎಕ್ಸ್ಪ್ಲೇನ್ ಬ್ರೀಫ್ಲಿ ದ ಫಂಕ್ಷನ್ ಆಫ್ ದಿ ಬ್ರೀಡರ್ ರಿಯಾಕ್ಟರ್. ಇದು 4 ಮಾರ್ಕ್ ಕೇಳಿದ್ದಾರೆ. ಬ್ರೀಡರ್ ರಿಯಾಕ್ಟರ್ ಇಸ್ ಆಲ್ಸೋ ಅನದರ್ ನ್ಯೂಕ್ಲಿಯರ್ ರಿಯಾಕ್ಟರ್. ನ್ಯೂಕ್ಲಿಯರ್ ರಿಯಾಕ್ಟರ್ ಅಂದರೆ ಏನು ಅಂದರೆ, ನಿಮ್ಮದು ನ್ಯೂಕ್ಲಿಯರ್ ಎನರ್ಜಿ ಆಸ್ ಗೆಟ್ ಕನ್ವರ್ಟೆಡ್ ಇಂಟು ಎಲೆಕ್ಟ್ರಿಕಲ್ ಎನರ್ಜಿ. ಆ ಇನ್ಸ್ಟ್ರೂಮೆಂಟ್ಗೆ, ಆ ಡಿವೈಸ್ಗೆ ನಾವೇನಂತ ಕರಿತೀವಿ, ನ್ಯೂಕ್ಲಿಯರ್ ರಿಯಾಕ್ಟರ್ಸ್ ಅಂತ ಹೇಳ್ತೀವಿ. ಕನ್ವೆನ್ಷನಲ್ ನ್ಯೂಕ್ಲಿಯರ್ ರಿಯಾಕ್ಟರ್ಸಲ್ಲಿ ಏನಾಗುತ್ತೆ ಅಂತಂದರೆ, ಆಫ್ಟರ್ ಸಮ್ ಟೈಮ್ ನಿಮ್ಮದು ಫ್ಯೂಯಲ್ ಏನಾಗುತ್ತೆ, ಅದು ಡಿಜನರೇಟ್ ಆಗಲ್ಲ, ಅದು ಹಾಗೆ ಉಳ್ಕೊಂಡ್ಬಿಡುತ್ತೆ, ಅದನ್ನು ರೀಪ್ರೋಸೆಸ್ ಮಾಡಬೇಕು. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ದೇ ಹ್ಯಾವ್ ಮಾಡಿಫೈಡ್ ದ ನ್ಯೂಕ್ಲಿಯರ್ ರಿಯಾಕ್ಟರ್ ಇಂಟು ಬ್ರೀಡರ್ ರಿಯಾಕ್ಟರ್. ಇಲ್ಲಿ ಬ್ರೀಡರ್ ರಿಯಾಕ್ಟ್ರಲ್ಲಿ ಏನಾಗುತ್ತೆ ಅಂದರೆ, ಬ್ರೀಡ್ ಆಗ್ತಾ ಹೋಗುತ್ತೆ ನಿಮ್ಮದೇನು ಫ್ಯೂಯಲು. ದ ಬ್ರೀಡರ್ ಕನ್ಸ್ಯೂಮ್ಸ್ ದಿ ಫಸೈಲ್ ಆ್ಯಂಡ್ ಫರ್ಟೈಲ್ ಮೆಟೀರಿಯಲ್ ಅಟ್ ದಿ ಸೇಮ್ ಟೈಮ್ ಆ್ಯಸ್ ಇಟ್ ಕ್ರಿಯೇಟ್ಸ್ ದ ನ್ಯೂ ಫಿಸೈಲ್ ಮೆಟೀರಿಯಲ್. ಸೊ ನಿಮ್ಮದು ಫರ್ಟೈಲ್ ಮತ್ತು ಫಿಸೈಲ್ ಮೆಟೀರಿಯಲ್ನ ತೊಗೊಂಡು ಅದನ್ನೇನು ಮಾಡ್ತಾರೆ, ಬಂಬಾರ್ಡ್ ಮಾಡೋಕ್ಕೆ ಬಿಟ್ಟಾಗ ನ್ಯೂ ಫಿಸೈಲ್ ಮೆಟೀರಿಯಲು ಪ್ರೊಡಕ್ಷನ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಏನು ಮಾಡ್ತೀವಿ ಅಂದರೆ, ಪ್ರೊಡಕ್ಷನ್ ಆಫ್ ದಿ ಮಿಸೈಲ್ ಮೆಟೀರಿಯಲ್ ಇನ್ ಎ ರಿಯಾಕ್ಟರ್ ಅಕ್ಕರ್ ಬೈ ದಿ ನ್ಯೂಟ್ರಾನ್ ಇರಡಿಯೇಷನ್. ನ್ಯೂಟ್ರಾನ್ಸ್ ಜೊತೆಗೆ ಅದನ್ನು ಬಂಬಾಟ್ ಮಾಡ್ತಾರೆ ಇರಡಿಯೇಷನ್ ಮಾಡಿದಾಗ. ಫರ್ಟೈಲ್ ಮೆಟೀರಿಯಲ್ ಪರ್ಟಿಕ್ಯುಲರ್ಲಿ ಯುರೇನಿಯಮ್ 238 ಅಥವಾ ಥೋರಿಯಂ 232 ಏನು ಮಾಡ್ತೀವಿ, ಇರಡಿಯೇಟ್ ಮಾಡಿದಾಗ ನಿಮ್ಮ ಬ್ರೀಡರ್ ರಿಯಾಕ್ಟರ್ ಮೇಂಟೈನ್ ಡೆಲಿಬ್ರೇಟ್ಲಿ ಪ್ರೊವೈಡೆಡ್ ಐದರ್ ಇನ್ ಎ ಫ್ಯೂಯಲ್ ಆರ್ ಇನ್ ಎ ಬ್ರೀಡರ್ ಬ್ಲ್ಯಾಂಕೆಟ್ ಸರೌಂಡಿಂಗ್ ದಿ ಕೋರ್. ದ ಮೋಸ್ಟ್ ಕಾಮನ್ಲಿ ಬೋತ್ ಎರಡನ್ನೂ ಹಾಕ್ತಾರೆ, ಯುರೇನಿಯಮ್ 32 ಮತ್ತು ಯುರೇನಿಯಮ್ 238 ಎರಡನ್ನೂ ಹಾಕ್ಕೊಂಡು ಈ ಫಿಸೈಲ್ ಮೆಟೀರಿಯಲ್ ಟೇಕ್ಸ್ ಪ್ಲೇಸ್ ಟು ಸಮ್ ಎಕ್ಸ್ಟೆಂಟ್ ಇನ್ ಎ ಫ್ಯೂಯಲ್ ಆಲ್ ದಿ ಕರೆಂಟ್ ಕಮರ್ಷಿಯಲ್ ಪ್ರೊವೈಡ್. ಅದಕ್ಕೇನ ಇದು ದ ಕನ್ವೆನ್ಷನಲ್ ಪವರ್ ಬೆಟರ್ ಆಗಿದೆ ಅಂತ. ಟುವರ್ಡ್ಸ್ ಎಂಡ್ ಆಫ್ ಇಸ್ ಲೈಫ್ ಯುರೇನಿಯಮ್ ಪಿ ಡಬ್ಲ್ಯೂ ಆರ್ ಫ್ಯೂಯಲ್ ಎಲಿಮೆಂಟ್ ಈಸ್ ಪ್ರೊಡ್ಯೂಸಿಂಗ್ ಮೋರ್ ಪವರ್ ಫ್ರಮ್ ದಿ ಫ್ಯೂಷನಿಂಗ್ ಆಫ್ ದಿ ಪ್ಲುಟೋನಿಯಂ ದ್ಯಾನ್ ಫ್ರಮ್ ದಿ ರಿಮೈನಿಂಗ್ ಯುರೇನಿಯಮ್ 235. ಸೊ ಹಿಸ್ಟಾರಿಕಲಿ ಇನ್ ಆರ್ಡರ್ ಟು ಬಿ ಕಾಲ್ಡ್ ಬ್ರೀಡರ್ ದ ರಿಯಾಕ್ಟರ್ ಮಸ್ಟ್ ಬಿ ಸ್ಪೆಸಿಫಿಕಲಿ ಡಿಸೈನ್ ಟು ಕ್ರಿಯೇಟ್ ಮೋರ್ ಫೀಸಿಬಲ್ ಮೆಟೀರಿಯಲ್ ದ್ಯಾನ್ ಇಟ್ ಕನ್ಸ್ಯೂಮ್ಸ್. ಅಂಡ್ ಆಫ್ ದಿ ಅಪ್ರೋಪ್ರಿಯೇಟ್ ಆಪರೇಟಿಂಗ್ ಕಂಡೀಷನ್ ದ ನ್ಯೂಟ್ರಾನ್ಸ್ ಗಿವಿಂಗ್ ಗಿವನ್ ಆಫ್ ದಿ ಫಿಷನ್ ರಿಯಾಕ್ಷನ್ಸ್ ಕಾಲ್ಡ್ ಆಸ್ ಬ್ರೀಡ್ ಮೋರ್ ಫ್ಯೂಯಲ್ ಫ್ರಮ್ ದಿ ಅದರ್ ವೈಸ್ ನಾನ್ ಫೀಸನಬಲ್ ಐಸೋಟೋಪ್ಸ್. ದ ಮೋಸ್ಟ್ ಕಾಮನ್ ಬ್ರೀಡಿಂಗ್ ರಿಯಾಕ್ಷನ್ ದಟ್ ಈಸ್ ಪ್ಲುಟೋನಿಯಂ 239 ಫ್ರಮ್ ದಿ ನಾನ್ ಫೀಸನಬಲ್ ಯುರೇನಿಯಂ 238. ದಿಸ್ ಸಿನಾರಿಯೋ ಇಸ್ ಪಾಸಿಬಲ್ ಬಿಕಾಸ್ ಆಫ್ ದಿ ನಾನ್
ಫೀಸನಬಲ್ ಯುರೇನಿಯಂ 238 ಇಸ್ 140 ಟೈಮ್ಸ್ ಮೋರ್ ಅಬಂಡೆಂಟ್ ದ್ಯಾನ್ ಫೀಸನಬಲ್ ಯುರೇನಿಯಂ 235 ಆ್ಯಂಡ್ ಕ್ಯಾನ್ ಬಿ ಎಫಿಷಿಯಂಟ್ಲಿ ಕನ್ವರ್ಟೆಡ್ ಇನ್ ಟು ಪ್ಲುಟೋರಿಯಂ 239 ಬೈ ದಿ ನ್ಯೂಟ್ರಾನ್ಸ್ ಫ್ರಮ್ ದಿ ಫಿಷನ್ ಚೈನ್ ರಿಯಾಕ್ಷನ್. ಸೊ ಈ ಬ್ರೀಡರಲ್ಲಿ ಏನಾಗ್ತಾ ಹೋಗುತ್ತೆ ಅಂತಂದರೆ ಚೈನ್ ರಿಯಾಕ್ಷನ್ಸ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ವಿ ಆರ್ ಗೋಯಿಂಗ್ ಟು ಕನ್ವರ್ಟ್ ಫೀಸಿಬಲ್ ಮೆಟೀರಿಯಲಿಂದ ನಾನ್ ಫೀಸಿಬಲ್ ಐಸೋಟೋಪ್ಸ್ ಆಗಿ ಇಲ್ಲಿ ಕನ್ವರ್ಟ್ ನಾವು ಮಾಡ್ತಾ ಹೋಗ್ತೀವಿ. ವಾಟ್ ಈಸ್ ನ್ಯೂಕ್ಲಿಯರ್ ಟ್ರಾನ್ಸ್ಮುಟೇಷನ್ ಗಿವ್ ಎಕ್ಸಾಂಪಲ್ ಅಂತ ಕೇಳ್ತಾ ಇದ್ದಾರೆ. ಇದು 2 marks ಕ್ವಶನ್. ದ ಚೇಂಜ್ ಆಫ್ ಒನ್ ದ ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಇನ್ ಟು ಅನದರ್ ಬೈ ಬಂಬಾರ್ಡಿಂಗ್ ವಿತ್ ಅ ಮಾಲಿಕ್ಯೂಲ್ಸ್ ಆರ್ ವಿತ್ ಅ ರೇಸ್ ವಿತ್ ಅ ನ್ಯೂಕ್ಲಿಯರ್ ಪಾರ್ಟಿಕಲ್ಸ್ ಜೊತೆಗೆ ಆಲ್ಫಾ ಪಾರ್ಟಿಕಲ್ಸ್ ಜೊತೆಗೆ ಬೀಟಾ ಪಾರ್ಟಿಕಲ್ಸ್ ಜೊತೆಗೆ ಗ್ಯಾಮಾ ಪಾರ್ಟಿಕಲ್ಸ್ ಜೊತೆಗೆ ಮಿಜಿಸ್ಟ್ರಾನ್ ಪ್ರೊಜೆಕ್ಟೈಲ್ ಏನಾಗುತ್ತೆ ಅದು ಇಂಟ್ರಾಕ್ಟ್ ಮಾಡ್ತಾ ಹೋಗುತ್ತೆ. ಆ ಇಂಟ್ರಾಕ್ಟ್ ಮಾಡುತ್ತಲ್ಲ ಆ ಪ್ರೋಸೆಸ್ಗೆ ನಾವೇನಂತ ಕರಿತೀವಿ ನ್ಯೂಕ್ಲಿಯರ್ ಟ್ರಾನ್ಸ್ಮುಟೇಷನ್. ದೇ ಗೋಯಿಂಗ್ ಟು ಚೇಂಜ್ ಫ್ರಮ್ ಒನ್ ಫಾರ್ಮ್ ಟು ಅನದರ್ ಫಾರ್ಮ್ ಆಗಿ ಕನ್ವರ್ಟ್ ಆಗುತ್ತೆ. ಅದಕ್ಕೆ ಎಕ್ಸಾಂಪಲ್ ಅಂದರೆ ಈಗ ಬೆರ್ಲಿಯಮ್ನ ತೊಗೊಂಡಿದ್ದೀನಿ, ಅದು ಆಲ್ಫಾ ಎಮಿಷನ್ ಮಾಡಿದಾಗ ಏನಾಗುತ್ತೆ ಅಂದರೆ ಕಾರ್ಬನ್ 12 ಆಗಿ ಅದು ಕನ್ವರ್ಟ್ ಆಗ್ತಾ ಹೋಗುತ್ತೆ. ವಾಟ್ ಆರ್ ದಿ ಅಡ್ವಾಂಟೇಜಸ್ ಆಫ್ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ ಅಂತ ಕೇಳ್ತಾ ಇದ್ದಾರೆ. ನ್ಯೂಕ್ಲಿಯರ್ ರಿಯಾಕ್ಟರ್ಸ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಅದರಲ್ಲಿ ಯೂಸ್ ಮಾಡೋವಂಥ ಫ್ಯೂಯಲ್ ಏನಿದೆಯಲ್ಲ ಕಂಪ್ಯಾರಿಟಿವ್ಲಿ ಲೋ ದ್ಯಾನ್ ದಿ ಕನ್ವೆನ್ಷನಲ್ ಪವರ್ ಪ್ಲಾಂಟ್ಸ್ಗೆ. ಕೋಲ್ ಇರ್ಬೋದು, ಆಮೇಲೆ ಇಟ್ ಆಲ್ಸೋ ಗೋಯಿಂಗ್ ಟು ಲೀಡ್ ಲಾಟ್ ಆಫ್ ಪೊಲ್ಯೂಷನ್. ಯಾವುದು ಕೋಲ್ ಎಲ್ಲ ಯೂಸ್ ಮಾಡಿದ್ರೆ ಅದರ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ ಯೂಸ್ ಮಾಡಿದ್ರೆ ನಾನು ಪೊಲ್ಯೂಷನ್ನ ಅವಾಯ್ಡ್ ಮಾಡ್ಬೋದು. ದೀಸ್ ಆರ್ ದಿ ಅಡ್ವಾಂಟೇಜಸ್ ಆಫ್ ನ್ಯೂಕ್ಲಿಯರ್ ರಿಯಾಕ್ಟರ್. ಒಂದು, ಕಾಸ್ಟ್ ಆಫ್ ದಿ ಫ್ಯೂಯಲ್ಲು ತುಂಬ ಕಡಿಮೆ ಇದೆ. ಒಂದ್ಸಲ ಆಪರೇಟರ್ ಸೆಟ್ ಮಾಡಿಬಿಟ್ರೆ, ರಿಯಾಕ್ಟರ್ನ ಸೆಟ್ ಮಾಡಿಬಿಟ್ರೆ ಮತ್ತೆ ಮತ್ತೆ ಅದನ್ನು ನಾವು ಮಾಡ್ತಾ ಹೋಗ್ಬೋದು. ಜೊತೆಗೆ ಎಲ್ಲದಕ್ಕಿಂತ ಇಂಪಾರ್ಟೆಂಟು ನಾವು ಏರ್ ಪೊಲ್ಯೂಷನ್ಗೆ ನಮ್ಮದು ಕಂಟ್ರಿಬ್ಯೂಷನ್ ಏನಾಗುತ್ತೆ, ನಿಲ್ಲಾಗುತ್ತೆ. ದೀಸ್ ಆರ್ ದಿ ಅಡ್ವಾಂಟೇಜಸ್ ಆಫ್ ನ್ಯೂಕ್ಲಿಯರ್ ರಿಯಾಕ್ಟರ್. ಥ್ಯಾಂಕ್ ಯು, ಆಲ್ ದ ಬೆಸ್ಟ್ ಫಾರ್ ಯುವರ್ ಎಕ್ಸಾಮಿನೇಷನ್.